ಸಲುವಾಗಿ ಜೀವನದ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ ಹಾಡುವಾಗ ಸದವೇ ಆಯ್ತಲ್ಲ ರೀ, ನನ್ನ ಜೊತೆ ಹಾಡಿದ್ದು ಆಯ್ತು, ಕುಣಿದಿದ್ದು ಆಯ್ತು. ಏನ್ರಿ ನೀವು ಪ್ರತಿ ವರ್ಷನೂ ಇದೇ ರೀತಿ ನನ್ನ ಜೊತೆ ಕೈ ಹಿಡಿದು ಹಾಡಿ ಕುಣಿತಿರಲ್ಲ, ಯಾಕೆ ಅಂತ? ಅಯ್ಯೋ ಹುಚ್ಚಿ, ನಮ್ಮ ದೇಶದ ಪ್ರತಿ ಒಂದು ಹಳ್ಳಿಯಲ್ಲಿ ಪ್ರತಿಯೊಬ್ಬ ರೈತನು ಕಷ್ಟಪಟ್ಟು ಬೀಜ ಗೊಬ್ಬರವನ್ನು ತಂದು ಈ ಭೂತಾಯಿಗೆ ಉಡಿ ತುಂಬುತ್ತಾರೆ. ತುಂಬಿದ ಉಡಿ ಬಂಗಾರದ ಕಣಜವಾಗಲೆಂದು ಇಂದು ಸೀಗೆ ಹುಣ್ಣಿಮೆ ದಿನ ಶೃಂಗಾರದಿಂದ ಅಲಂಕರಿಸಿ ಸಂಭ್ರಮದಿಂದ ಪೂಜಿಸುತ್ತಾರೆ. ಮಾತು ಬರೆಸ್ಬೇಡ್ರಿ. ನಾನ್ ಕೇಳ್ತಾ ಇರೋದು, ಪ್ರತಿ ವರ್ಷ ಸೀಗೆ ಹುಣ್ಣಿಮೆ ದಿನದಂದು ನನ್ನನ್ನು ಹೊಲಕ್ಕೆ ಕರ್ಕೊಂಡು ಬಂದು ನನ್ನ ಜೊತೆ ಹಾಡಿ ಕುಣಿತೀರಲ್ಲ, ಅದು ಯಾಕೆ ಅಂತ ಮೊದಲು ಹೇಳಿ. ಓಹೋ, ಆ ವಿಷಯನಾ? ಅದೇ ವಿಷಯನ ರೀ. ನಮ್ಮ ದೇಶದ ಸಂಸ್ಕೃತಿಯ ಪ್ರಕಾರ ಈ ಭೂತಾಯಿನನ್ನು ನಿನ್ನಂತ ಹೆಣ್ಣಿಗೆ ಹೋಲಿಸುತ್ತಾರೆ. ಈ ತುಂಬಿದ ಬೆಳೆಯನ್ನು ನೋಡಿದ ಆ ಕ್ಷಣ ನಿನ್ನ ಜೊತೆ ಹಾಡಿ ಕುಣಿದರೆ ಈ ಭೂತಾಯಿಯ ಜೊತೆ ಹಾಡಿ ಕುಣಿದಷ್ಟೇ ನನಗೆ ಸಂತೋಷವಾಗುತ್ತದೆ ಶಾರದಾ, ಸಂತೋಷವಾಗುತ್ತದೆ. ಒಟ್ಟಿನಲ್ಲಿ ನನ್ನ ಜೊತೆ ಹಾಡಿ ಕುಣಿಯೋದಕ್ಕೆ ನಿಮ್ಗೊಂದು ನೆಪ ಬೇಕು ಅಷ್ಟೇ. ನನಗೆಲ್ಲ ಚೆನ್ನಾಗಿ ಗೊತ್ತ್ರಿ. ಇರ್ಲಿ, ನಿಮ್ಮ ತಮ್ಮಂದಿರು ಬರುವುದು ಹೊತ್ತಾಯ್ತು. ಬೇಗನೆ ಹೊಲಕ್ಕೆ ಚರಗ ಚೆಲ್ಲಿ ಎಲ್ರು ಸೇರಿ ಊಟ ಮಾಡೋಣ, ನಡೀರಿ. ಲೇ ಶಾರದಾ, ನಾನೊಬ್ಬನೇ ಚರಗ ಚೆಲ್ಲಿದರೆ ಹೇಗೆ? ನೀನು ನನ್ನ ಜೊತೆ ಬಂದರೆ ಇಬ್ಬರು ಕೂಡಿ ಚರಗ ಚೆಲ್ಲಿದ್ರೆ ಆಯ್ತು. ಬಾರೆ, ಆಯ್ತು ಬಿಡ್ರಿ, ನೀವ್ ಹೇಳ್ದಂತೆ ಆಗ್ಲಿ, ನಡೀರಿ ಚರಗ ಚೆಲ್ಲೋಣ. ನೇಗಿಲ ಹಿಡಿದ ಉಳುವ ಯೋಗಿ ನೋಡಲಿ, ನೇಗಿಲ ಹಿಡಿದ ಹೊಲಗಳು ಹಾಡುವ ಉಳುವ ಯೋಗಿ ನೋಡಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೆಯ ಪರಸಾಧನವೋ. ಅಷ್ಟದೊಳಗೆ ಸೃಷ್ಟಿಯ ರಾವಣ ಈ ಊರಿನಲ್ಲಿ ನನಗಿಂತ ಯಾರಾದರೂ ನನ್ನ ಎದುರು ನಿಂತಿದ್ದೆ ಆದ್ರೆ ನಾನು ಅವರ ಪಾಲಿಗೆ ಕಿರಾತಕನೆಂದು ತಿಳಿದುಕೊಳ್ಳಿ. ಒಂದು ವೇಳೆ ಅದನ್ನು ಮರೆತು ನಾನೇ ಹಿರಿಯನೆಂದು ಹತ್ತು ಮೀರಿ ಬುದ್ಧಿ ಹೇಳಲು ಬಂದ್ರೆ ಬಂದ ಹಿರಿಯನ ಪಾಲಿಗೆ ನಾನೇ ಕಿರಾತಕನೆಂದು ತಿಳಿದುಕೊಳ್ಳಿ. ನಾನೇ ಹಿರಿಯನೆಂದು ಅದರಂತೆ ಅವರ ಪಾಡಿಗೆ ಅವರಿದ್ದರೆ ಅವರಿಗೆ ಆ ಶ್ರೀರಾಮನ ಪಟ್ಟ ಇಲ್ಲವಾದರೆ ಈ ಉಗ್ರ ನರಸಿಂಹ ಖಂಡಿಸಬೇಕಾಗುತ್ತದೆ. ಅವರಿಗೆ ಮಶಾಲದಲ್ಲಿ ಚಟ್ಟ
ಏನಪ್ಪ ಬಾರಲೇ. ಏ ತಮ್ಮ, ತಮ್ಮ ಸ್ವಲ್ಪ ಟೇಪ್ ಹಿಡ್ಕಿರಪ್ಪ, ಇದನ್ನ ಮಾಪ್ ಮಾಡ್ಬೇಕಾಗೈತಿ ಹೊಲ. ರೀ ಯಾರಿ ನೀವು ನಮ್ಮ ಹೊಲದಲ್ಲಿ ಟೇಪ್ ಹಿಡಿದು ಅಳತೆ ಮಾಡೋರು? ಓಹೋ ಶಿವಣ್ಣ, ಹೊಲ ನಿಂದಿರ್ಬೋದಪ್ಪ, ಟೇಪ್ ಅಳತಿ ಮಾಡೋದು ನಮ್ಮದೈತಪ್ಪ, ನಮ್ಮದೈತಿ. ಅಂದರೆ ನಿಮ್ಮ ಮಾತಿನ ಅರ್ಥ? ಲೇ, ಇಲ್ಲಿ ನಮ್ಮ ಅಣ್ಣಂದರು ಒಂದು ದೊಡ್ಡ ಆಸ್ಪತ್ರೆ ಕಟ್ಟಿಸಬೇಕಂತ ಮಾಡಿದ್ದಾರೆ. ಅದಕ್ಕೆ ಬೆಂಗಳೂರಿನಿಂದ ಇಂಜಿನಿಯರಿಂಗ್ ಕಳಿಸಿ ಅಳತೆ ಮಾಡಿಸ್ತಾ ಇದ್ದೇವೆ. ಏನಿವಾಗ? ಲೇ ಕಟ್ಟ ಬಡವ, ಆಸ್ಪತ್ರೆ ಕಟ್ಟಿಸುವ ಹಾಗಿದ್ದರೆ ಆ ನಿಮ್ಮ ಧನಿಕರ ಜಮೀನಲ್ಲಿ ಕಟ್ಟಲೇಕೆ ಹೇಳು. ಅದನ್ನು ಬಿಟ್ಟು ಕಂಡವರ ಆಸ್ತಿಯಲ್ಲಿ ಕಾಲಿಡಲು ಬಂದರೆ ಅದೇ ಕಾಲನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಮೊದಲು ಇಲ್ಲಿಂದ ಹೊರಟೋಗು. ಲೇ ಶಿವನ, ಬಾಯಿ ಬಿಗಿ ಹಿಡಿದು ಮಾತನಾಡಲೇ. ಸಮಾಧಾನ ತಮ್ಮ, ಸಮಾಧಾನ. ಶಿವು, ಅಟ್ಯಾಕ್ ಅವಸರ ಮಾಡಕತ್ತಿಪ್ಪ, ನಾ ಎಲ್ಲ ತಿಳಿಸಿ ಹೇಳ್ತೇನಪ್ಪ. ಸ್ವಲ್ಪ ಸಮಾಧಾನ ತಗೋ ಶಿವು, ತಮ್ಮ ಸಮಾಧಾನ ತಗೋ. ನೋಡ್ ಶಿವಣ್ಣ, ಈ ಆಸ್ತಿದಾಗ ನಿನ್ನ ಜಮೀನ್ದಾಗ ನಾವೇನು ಆಸ್ಪತ್ರೆ ಕಟ್ಟಕತ್ತಿಲ್ಲ. ನಮ್ಮ ದನಿಯಾರ ಜಮೀನ್ದಾಗ ಆಸ್ಪತ್ರೆ ಕಟ್ಟಕತ್ತೀವೋ ಶಿವ. ನಮ್ಮ ಇಂಜಿನಿಯರ್ ಟೇಪ್ ಹಿಡಿದು ಅಳತಿ ಮಾಡಿದಾಗ ನಿಮ್ಮ ಹೊಲ ನಮಗೂ ಅರ್ಧ ಬಂದೈತಿ ಅನ್ನೋದು ಗೊತ್ತಾಗೈತೆ. ಆದ್ರೆ ನಿಮಗೆ ನಾವೇನು ಪುಕ್ಷೇಟ ಕೇಳಲು ಶಿವು. ಎಷ್ಟು ಬೇಕಾ ದುಡ್ಡು ತಗೋರು, ದುಡ್ಡು. ಏನ್ರಿ ಕರ್ಕೊಂಡ್ರ? ದುಡ್ಡು ಬರ್ತಾ ಅಂತ ಹೇಳಿ ಬಂಗಾರದ ಆಸ್ತಿನ ಮಾರಕ್ಕಾಗತ್ತೇನ್ರಿ? ನೋಡ್ರಿ, ನೀವು ತಿಳಿಲಾರ್ದ ಕೇಳ್ತಿರೋ ಏನು ತಿಳಿದಂಗ ಕೇಳ್ತಿರೋ, ಒಟ್ಟಿನಲ್ಲಿ ನಮಗೆ ಬೇಡಾದ ವಿಷಯ. ಬಂಗಾರದಂತ ಆಸ್ತಿನ ಮಾರೋದಕ್ಕೆ ನಾವೇನೋ ದಡ್ರಲ್ಲ. ಹೇಳ್ತಾ ಇದ್ದೀರಲ್ಲ ದುಡ್ಡು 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 ಅಂತ. ದುಡ್ಡಿನ ಮೇಲೆ ಅಷ್ಟೊಂದು ವ್ಯಾಮೋಹ ನಿಮಗಿದ್ರ ನಿಮ್ಮ ಸಾಹುಕಾರನ ಹೊಲನ ಈಗಾಗಲೇ ಅಳತಿ ಮಾಡಿದ್ದಾರಲ್ಲ, ಆ ಹೊಲನ ರೈತನಾದ ನನ್ನ ಗಂಡನ ಖರೀದಿ ಮಾಡ್ತಾನೋ. ಸಾಯಂಕಾಲ ಬಂದು ಆ ಹೊಲಕ್ಕೆ ಎಷ್ಟಾಗುತ್ತೋ ಅಂತ ದುಡ್ಡು ಇಸ್ಕೊಂಡು ಹೋಗಿ ನಿಮ್ಮ ದನಿಗೆ. ಮುಚ್ಚಲೇ ಬಾಯಿ, ಸೊಕ್ಕಿನ ಹಕ್ಕಿ ಮರಿ ರೆಕ್ಕೆ ಬಲಿತದೆ ಎಂದು ಹದ್ದು ಮೀರಿ ಹಾರಾಡಿದರೆ ಹಾರಾಡುವ ನಿನ್ನ ರೆಕ್ಕೆವನ್ನು ಇದೇ ನನ್ನ ಬೊಂದಿಕಿನ ಗುಂಡನ್ನು ಸೋಕಿದರೆ ನೆಲಕ್ಕೆ ರಕ್ತ ಕಾರಿ ಬೀಳುತ್ತೀಯ ಎತ್ತರ. ಕೇವಲ ಒಂದು ಮಾಮೂಲಿ ಹೆಣ್ಣಾಗಿ ಸ್ವತ್ತು ಹತ್ತೂರಿನ ಒಡೆಯರಾದ ನಮ್ಮ ದನಿಗಳ ಆಸ್ತಿಯನ್ನು ಖರೀದಿ ಮಾಡುವಷ್ಟು ಸೊಕ್ಕು ಬಂದಿತ್ತ ನಿನಗೆ? ಲೇ ಮತ್ತೊಬ್ಬರ ಎಂಜಲಲ್ಲಿ ಎಕ್ಕುವ ಬೀದಿ ನಾಯಿ ಮಲ್ಲ ಮಗಡೆ, ನಿನ್ನ ತುಕ್ಕು ಹಿಡಿದಿರುವ ಕಬ್ಬಿಣದ ಬಂದುಕೊಂಡು ನೋಡಿ ಹೆದರಿ ನಮ್ಮ ಆಸ್ತಿಯನ್ನು ನಿಮಗೆ ಬೆಟ್ಟು ಕೊಡುತ್ತದೆ ತಿಳಿದಿರುವ ಯಾವ ಮಗನೇ. ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋದರೆ ಸರಿ, ಇಲ್ಲವಾದರೆ ಇದೇ ನಮ್ಮ ಹೊಲದಲ್ಲಿ ಜೀವಂತ ತಪಣ ಮಾಡಬೇಕಾಗುತ್ತದೆ. ಬಲು ಯಾಚರ ಯಾತ್ತರ ಯಾತ್ತರ. ಶಿವನ ಹಲ್ಲು ಕಿತ್ತು ಹಾವಿನಂತೆ ಏಕೆ ಈ ರೀತಿ ಬುಸುಗುಡ್ತೀಯ? ಸುಮ್ಮನೆ ನಮ್ಮ ಮಾತು ಕೇಳಿ ನಿನ್ನ ಜಮೀನನ್ನು ಕೊಡುವುದಕ್ಕೆ ಒಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಅದೇ ನಿನ್ನ ಮರಣ.
ತಿಳಿಸಲೇ ಮಗನ. ಇಲ್ಲವಾದರೆ ಇದೇ ನಮ್ಮ ಹೊಲದಲ್ಲಿ ರಕ್ತಕಾರಿ ಸಾಹಿತ್ಯ ಮಗನ. ಯಾಚಾರ ಅಣ್ಣ ಇವ್ರೇಕೆ ನಮ್ಮ ಜೊತೆ ಜಗಳ ಮಾಡುತ್ತಿದ್ದಾರಣ್ಣ? ಯಾಕಣ್ಣ, ಏನಾಯ್ತು? ಹೌದು ವಿಜಯ, ನೋಡಪ್ಪ, ನಮ್ಮ ಆಸ್ತಿನ ಕೊಡ್ಬೇಕು ಅಂತ ಹೇಳಿ ಬಲವಂತವಾಗಿ ಹೇಳ್ತಾ ಇದ್ದಾರಪ್ಪ. ನಿಮ್ಮ ಅಣ್ಣನ ಜೊತೆ ಜಗಳ ಮಾಡ್ತಾ ಇದ್ದಾರೆ ಇವರು. ಏನು, ನಮ್ಮ ಆಸ್ತಿಯನ್ನ ಇವರಿಗೆ ಬಿಟ್ಟು ಕೊಡ್ಬೇಕಂತ? ಯಾಕೆ ಅತ್ತಿಗಮ್ಮ? ಇವರೇನು ನಮ್ಮ ಸಂಬಂಧಿಕರ ಇಲ್ಲ, ನನ್ನ ತಂದೆಗೆ ಹುಟ್ಟಿದ ಮರಿ ಮೊಮ್ಮಕ್ಕಳ. ಸಮಾಧಾನ ತಮ್ಮ, ಸ್ವಲ್ಪ ಸಮಾಧಾನ. ಅದನ್ನೆಲ್ಲ ನಾನು ತಿಳಿಸಿ ಹೇಳ್ತೇನಪ್ಪ, ಸ್ವಲ್ಪ ಸಮಾಧಾನ. ನೋಡ್ರಿ, ನಮ್ಮ ದನ್ಯಾರ ಹೊಲದಾಗ ದೊಡ್ಡ ಆಸ್ಪತ್ರೆ ಕಟ್ಟಬೇಕಂತ ಹೇಳಿ ಕಂಡೀಷನ್ ಮಾಡಿಬಿಟ್ಟು ಅದಕ್ಕೆ ನೀವು ಏನು ಹರ್ಕೋತೀರಿ, ಕಿತ್ಕೋರಿ. ಮೂರು ಕೂಡಿ ಒಳ್ಳೇದಾಯ್ತಲ್ಲ, ನೀವು ಆಸ್ಪತ್ರೆ ಕಟ್ಟಿಸ್ತಾರ ಅಂದ್ರೆ ನಮ್ಮ ಊರಿನ ಜನಕ್ಕೆ ತುಂಬಾ ಅನುಕೂಲವಾಗುತ್ತದೆ. ಇದರಲ್ಲಿ ಜಗಳ ಮಾಡುವ ಅವಶ್ಯಕತೆ ಏನಿದೆ? ಅದು ಹಾಗಲ್ಲ ವಿಜಯ. ಆಸ್ಪತ್ರೆ ಕಟ್ಟಲೇಕೆ? ಅವರ ಜಮೀನಿನಲ್ಲಿ ಜಾಗ ಕಡಿಮೆ ಬೀಳುವುದರಿಂದ ಈಗ ನಮ್ಮ ಜಮೀನಿನಲ್ಲಿ ಜಾಗ ಕೇಳುತ್ತಿದ್ದಾರೆ. ನಾನು ಅದಕ್ಕೆ ಒಪ್ಪಲಾರದಕ್ಕೆ ಈ ರೀತಿ ನನ್ನ ಜೊತೆ ಜಗಳ ಮಾಡುತ್ತಿದ್ದಾರೆ ಅಷ್ಟೇ. ಸಾಧ್ಯವಿಲ್ಲ. ಆಸ್ಪತ್ರೆ ಕಟ್ಟಲಿಕ್ಕೆ ಆ ನಮ್ಮ ಜಮೀನನ್ನು ಇವರಿಗೆ ಬಿಟ್ಟು ಕೊಡಲಿಕ್ಕೆ ಅದೆಂದಿಗೂ ಸಾಧ್ಯವಿಲ್ಲ. ಒಂದು ವೇಳೆ ನೀವು ಆಸ್ಪತ್ರೆ ಕಟ್ಟೇ ತೀರುತ್ತೇನೆ ಎನ್ನುವ ಹಂಬಲ ನಿಮ್ಮ ಹತ್ರ ಇದ್ರೆ ಅದು ನಿಮ್ಮ ದಣಿಯವರ ಆಸ್ತಿಯಲ್ಲಿ ಕಟ್ಟಿಸಿಕೊಳ್ಳಿ. ಅದನ್ನು ಬಿಟ್ಟು ಆಸ್ಪತ್ರೆ ಕಟ್ಟಿಸುತ್ತೇವೆ ಎಂದು ಈ ನಮ್ಮ ಹೊಲಕ್ಕೆ ನೀವು ಕೈ ಹಾಕಿದ್ದೆ ಆದ್ರ ಆಸ್ಪತ್ರೆ ಕಟ್ಟುವುದಕ್ಕಿಂತ ಮೊದಲು ನಿಮ್ಮೆಲ್ಲರ ಸಮಾಧಿಯನ್ನು ಕಟ್ಟಬೇಕಾದಿತ್ತಲೇ ಮಕ್ಕಳ್ಯ. ಮೊದಲು ನೀವು ಇಲ್ಲಿಂದ ಹೊರಟು ಹೋಗ್ರಿ. ಸಮಾಧಿ ನಿನ್ನಂತ ಎಷ್ಟೋ ನರಿಗಳನ್ನು ಜೀವಂತವಾಗಿ ಹೋಗಿದು ಹಾಕಿ ಅದರ ಮೇಲೆ ಗೋರಿಯ ಕಟ್ಟಿ ಮನೆ ಕಟ್ಟಿಕೊಂಡಿರುವ ಈ ರಾಜಕೀಯದ ರಣಧೀರರಿಗೆ ಸಮಾಧಿ ಕಟ್ಟುವೆಯ? ಅದು ನಿನ್ನ ಕನಸಿನ ಮಾತು. ಲೇ ನರಸ್ಯ, ನೀವು ರಾಜಕೀಯದವರ ಆದ ಮಾತ್ರಕ್ಕೆ ನಿಮಗೆ ರೆಕ್ಕೆ ಬಂದಿದೆ ಯಾ ಮಗನ? ಹಿಂದೆ ನಿಮಗೆ ಹೋಟ್ ಹಾಕಿ ಆರಿಸಿ ತಂದು ಮಂತ್ರಿಗಿರಿ ಮಾಡಲು ಹಚ್ಚಿದವರೇ ನಮ್ಮಂತ ಅನ್ನದಾತರೆಂದು ನೆನಪಿನಲ್ಲಿ ಇಟ್ಟುಕೋ ಮಗನ. ಹೋಟ್ ಹಾಕಿದ ಜನರಿಗೆ ಒಳ್ಳೆಯದನ್ನು ಮಾಡುವುದನ್ನು ಬಿಟ್ಟು ಅವರ ಆಸ್ತಿಯನ್ನು ಹೊಡೆಯಲು ಹೊಂಚು ಹಾಕಿದ್ದೇ ಆದರೆ ಅದೇ ನಿಮ್ಮ ರೆಕ್ಕೆಗಳನ್ನು ಕತ್ತರಿಸಿ ಹಾಕಿ ಹೊರಬರುತ್ತಿರುವ ಅದೇ ರಕ್ತದಿಂದಲೇ ನಿಮ್ಮ ಚರಿತ್ರೆಯನ್ನು ಬರಿಬೇಕಾದಿತ್ತಲೇ ಮಗನ. ಮೊದಲು ನೀವು ಇಲ್ಲಿಂದ ಹೊರಟು ಹೋಗ್ರಿ. ನೋಡಿ, ಒಬ್ಬ ಆಸ್ತಿ ತನ್ನ ಸ್ವಹ ಇಚ್ಛೆಯಿಂದ ಹೇಳಿದರೆ ಮಾತ್ರ ಅದು ನಿಮಗೆ ಖರೀದಿ ಮಾಡುವ ಹಕ್ಕು ನಿಮಗಿರುತ್ತದೆ. ಅದನ್ನು ಬಿಟ್ಟು ಬಲವಂತವಾಗಿ ನಮ್ಮ ಆಸ್ತಿಯನ್ನು ಕಿತ್ತಿಕೊಳ್ಳಲು ಬಂದ್ರೆ ಕಾನೂನಿನ ಪ್ರಕಾರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದೆ ಒಳಗೆ ಹಾಕಿಸಬೇಕಾಗುತ್ತದೆ. ಎಚ್ಚರ. ಬಿಡೋ ತಮ್ಮ, ಅದನ್ನೆಲ್ಲ ಹಾಳಕತಿ ತೊಗೊಂಡು ಏನು ಮಾಡವ? ಶಿವ, ಈ ಹುಡುಗರು ಭಾಳ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಸ್ವಲ್ಪ ಬುದ್ಧಿ ಹೇಳಪ್ಪ ಇವ್ರಿಗೆ, ಬುದ್ಧಿ ಹೇಳ. ನೀನು ಮನಿ ಹಿರಿಯ ಅಣ್ಣಾಗಿ ಸ್ವಲ್ಪ ವಿಚಾರ ಮಾಡಿ ಇವ್ರಿಗೆ ಬುದ್ಧಿ ಹೇಳ. ನೀವು ಮನೆಗೆ ಹೋಗಿ ಅಣ್ಣ ತಮ್ಮರೆಲ್ಲ ಕುತ್ಕೊಂಡು ವಿಚಾರ ಮಾಡಿ ಏನು ಅನ್ಬೋದಲ್ಲ ನನಗೆ ತಿಳಿಸಿಬಿಡು. ಶಿವಣ್ಣ, ತಿಳಿಸ್ಬಿಡು. ಕಾರ್ಕುನರಿ, ನೀವೇಕೆ ಇವರಿಗೆ ಇಷ್ಟೊಂದು ತಿಳಿಸಿ ಹೇಳ್ತೀರಿ? ನಮ್ಮ ಅಣ್ಣಂದರ ಬಗ್ಗೆ ಇವ್ರಿಗೇನು ಗೊತ್ತು? ಮುಂದೆ ಇವರಿಗೆ ಕಾದಿದ್ದೆ ಮಾರಿ ಹಬ್ಬ. ನೋಡು ವಿಷ್ಣು ವಿಜಯ, ನೀವು ಯಾವುದಕ್ಕೂ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಅನ್ಯ ದುಷ್ಟರ ಸಂಘ ಅಭಿಮಾನಕ್ಕೆ ಮಾನಭಂಗ ಎಂಬಂತೆ ನಮಗೇಕೆ ಬೇಕು ಆ ದುಷ್ಟರ ಸಹವಾಸ? ಮುಂದೆ ಸಮಯವನ್ನು ನೋಡಿಕೊಂಡು ನಾನು ಅವರಿಗೆ ಈ ವಿಷಯವನ್ನು ತಿಳಿಸುತ್ತೇನೆ. ಅಲ್ಲಿವರೆಗೆ ನೀವು ಸುಮ್ಮನಾಗಿ ಬಿಡಿ. ಅಣ್ಣ,
ಅವರು ದುಷ್ಟರೆಂದು ತಿಳಿದು ನಾವು ಸುಮ್ಮನಾಗ್ಬಿಟ್ರೆ ಮುಂದೆ ನಮಗೆ ತೊಂದರೆಯನ್ನು ಕೊಡುತ್ತಲೇ ಇರುತ್ತಾರೆ. ಕಬ್ಬಿಣವನ್ನು ತಟ್ಟಲು ಹೋದರದೆಂದು ಬಗ್ಗಲಾರದಣ್ಣ. ಬೇಡ ವಿಜಯ, ಬೇಡ. ಅವ್ರಂತ ಕೆಟ್ಟ ರಾಜಕೀಯರ ಸಹವಾಸ ನಮಗೆ ಬೇಡಪ್ಪ. ಉಂಡ ಮನೆಗೆ ದ್ರೋಹ ಬಗೆಯುವ ವಿಷ ಜಂತುಗಳು ಅವರು. ಈ ವಿಷಯನ ಇಲ್ಲಿಗೆ ಬಿಟ್ಬಿಡ್ರಪ್ಪ. ಅತ್ತಿಗೆಮ್ಮ, ಈ ರೀತಿ ಕನಿಕರದಿಂದ ಕೈ ಕಟ್ಟಿಕೊಂಡು ಕೇಳಿಕೊಂಡ್ರ ಕರುಗುವ ಧನಿಕರಲ್ಲಮ್ಮ ಅವರು. ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ಲತ್ತೆ ಪೆಟ್ಟು ಎಂಬಂತೆ ಅಡ್ಡಡ್ಡಾಗಿ ಹಾರಾಡುವ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆಲ್ಲ ನಮ್ಮಂತ ಯುವಕರು ಸಡ್ಡು ಹೊಡೆದು ನಿಂತು ದಂಡಂ ದಶಗುಣಂ ಎಂದಾಗಲೇ ಎಚ್ಚರವಾಗುತ್ತದೆ ಅತ್ತಿಗೆಮ್ಮ ಅವರಿಗೆ. ಆಗ ಎಚ್ಚರವಾಗುತ್ತದೆ. ಇಷ್ಟು ಒಂದು ಸಾರಿ ಹೇಳಿದ್ರೆ ನಿನಗೆ ಅರ್ಥವಾಗುವುದಿಲ್ಲವೇ? ಆ ವಿಷಯನು ಇಲ್ಲೇ ಮೊದಲು ಬಿಟ್ಟಾಕಿ ಬಿಡಿ. ಅರ್ಥವಾಯ್ತಾ? ಹೋಗ್ಲಿ ಬಿಡ್ರಿ. ಅವ್ರ ವಿಷಯಕ್ಕೆ ನೀವ್ ಯಾಕ್ರಿ ಜಗಳ ಮಾಡ್ತಾ ಇದ್ದೀರಾ? ಈ ವಿಷಯನ ಇಲ್ಲಿಗೆ ಬಿಟ್ಟು ಮೊದಲು ಈ ಭೂತಾಯಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಳ್ರಿ. ಆಯ್ತು ಅತ್ತಿಗೆಮ್ಮ. ಅಮ್ಮ ಭೂಮಿ ತಾಯಿ, ನಿನ್ನನ್ನು ನಂಬಿಕೊಂಡು ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಬ್ಬ ರೈತನು ಕಷ್ಟಪಟ್ಟು ದುಡಿಯುತ್ತಿದ್ದಾನೆ. ಆ ದುಡಿದ ಪ್ರತಿಫಲಕ್ಕೆ ಸರಿಯಾದ ಬೆಲೆಯನ್ನು ಕೊಟ್ಟು ಈ ನಿನ್ನ ಅಂಗಳದಲ್ಲಿ ಆಡುವ ಮಣ್ಣಿನ ಮಕ್ಕಳು ಕೈ ಹಿಡಿದು ಎಬ್ಬಿಸುವ ಭಾರ ನಿಲ್ಲದಮ್ಮ, ನಿನ್ನದು. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆ ಬಂದು ತುತ್ತು, ಆಸೆ ಬಂದು ತುತ್ತು, ಮಾತ್ರ ಗೊತ್ತು. ಸಂಸಾರ ಬಂದ ಸಂಸಾರ. ಮನಸ್ಸಲ್ಲಿ ಬೇರಾಗುವುದು ಶೋಷಕ್ಕೆ ಜಾಗಿಲ್ಲ, ಸ್ವಾದಕ್ಕೆ ಲಾಭವಿಲ್ಲ, ಸಹನೆಯಲ್ಲಿ ಗೂಡಿದು. ಸರ್ಗಕ್ಕೆ ಹಾಗೂ ಪ್ರಿಯಬೇಕು
ಚುಚ್ಚಿ ತಾನಿಗಳ ತೋಟವೇ ಬಿಳಿ ಹಕ್ಕಿ ಗೂಡಿನಲ್ಲಿ ಕೈಯುತ್ತಿನ ಊಟವೇ ಮಾತು ಬಂದೆ ಮಾತಿಯಾಗಿ ಬಂದೆ ಭಾವಕ್ಕೆ ಬೆಲೆ ಅದು ಎಷ್ಟು ಕಲ್ಪನೆಯಿಂದ ಅದು ಎಷ್ಟು ಭಾವನೆಯಿಂದ ಈ ನಮ್ಮ ಹಾಡಾಗಿದೆ ಗಡಿಯಾರ ಆಕಾಶವೇ ಕಳೆದಿರುವು ಈ ಭೂಮಿಯ ಕಟ್ಟಿರುವು ಎಲ್ಲೆಲ್ಲೂ ನಮ್ಮ ಸಂಗಮ ತಿಂಗಳ ತೀರಲಿ ಅವುದೇದು ಮನಸ್ಸುಗಳು ನಕ್ಷತ್ರಗಳಲ್ಲಿ ಅವುದೇ ಕಲ್ಪೆ ಕಲ್ಪೆಗಳೆಂಬ ನಮಗಿಲ್ಲ ಕೊಂಡ ಜೀವನ ನಮಗೇಳವು ಸಂತೋಷವೇ ಜೀವನ ಮನಸ್ಸುಗಳು ನಾವೊಂದ್ ಎರಡು ಮಾತಾಡ್ಲೇನು ಮಾತಾಡಂದ್ರ ಮಾತಾಡ್ತೀನಿ ಬ್ಯಾತನಕ ಮಾತಾಡ್ತೇನೆ ಮಾತಾಡ್ಯವ ಮಾತಾಡಕ ಕರ್ಸಿವ್ ಮಾತಾಡ ಅಡ್ಗೆ ಏನ್ ಮಾಡಿ ಅಯ್ಯಕ್ಕ ನಿನಗೆ ಏನೇನ್ ಬೇಕ ಅಕ್ಕ ಈಕೆ ಏನ ಮಾತಾಡೋದಲ್ಲ ಈಕೆ ಮೂಕ ಬಸವಣ್ಣ ಆಗ್ಬಿಟ್ರ ಆಕಿ ಮಾತಾಡೋದೈತಿ ನಿನಗೆ ಏನೇನ್ ಬೇಕು ಹೇಳು ಏನೇನ ಮಾಡಿ ಗೆಳತಿಯರ ಬಂದೀವಿ ಅಡ್ಗೆ ಹೋಳ್ಗಿ ಕರ್ಚಿಕಾಯಿ ಶೇಂಗಾ ಹೋಳ್ಗಿ ಆದ್ರೂ ನಿನ್ನ ಅನ್ನ ಸಾರು ಆದ್ರೂ ನಿನ್ನ ಗಂಡ ಬಿರುಸಿಲ್ಲವ ಯಾವ ಏ ನೋಡಿ ಆರ್ಸಿಬಿ ಗೆದ್ದೈತಿ ಮತ್ತೆಲ್ಲ ಆರ್ಸಿಬಿ ಅಂತಿ ಬಿರುಸಿಲ್ಲ ನಮ್ಮ ಕಡೆ ಬಂದ್ರ ಬಿರುಸ ಹಾ ರೆಡಿನಾದ ಅನ್ಬಿಡವ ಬರ್ರಿ ಮತ್ತೆ ಹೋಗೋಣ ಅಡಿಗೆ ಅಂತ ಬರ್ರಿ ಅಡಿಗೆ ಮಾಡ್ರಿ ಎಲ್ರು ಸೇರಿ ಊಟ ಮಾಡೋಣ್ರಿ ಹಾ ನಡಿ ಶಾರದ ಹೋಗೋಣ ಕೈಯಿಂದೀನ ಮಾತನಾಡ ಹುಡುಗಿಯರಿಗೆ ಕೈ ಮುಂದೆ ಬಳ್ಳಿ ಬರಗಾಡಿ ಚಂದನಾದೀನ ಮಾತನಾಡಿ ಕಾಲ ಹಿಡಿದಾಡಿ ಈಗ ಮರೆತ ನೆನಪ ಆದರ
ಜನ್ಮ ತಾಯಿ ಲೆಕ್ಕ, ವಿದ್ಯೆ ಗುರು ಲೆಕ್ಕ, ಬದುಕು ಇದು ಸಲಗನ್ ಲೆಕ್ಕ. ಲೇಖಾಡ್ಬರಿ ಇದು ಆನೆ ನಡೆದಿದ್ದೆ ದಾರಿ, ಬರ್ತಾ ಇದೀನಿ, ತಾಕತ್ತಿದ್ರೆ ಕಟ್ ಹಾಕುವ. ಇದೇನಪ್ಪ ವಿಲನ್ ಬಾಯಲ್ಲಿ ಹೀರೋನ ಡೈಲಾಗ್ ಬರ್ತಾ ಇದೆ ಅಂತ ವಿಚಾರ ಮಾಡ್ತಿದ್ದೀರಾ? ಡಿ ಬಾಸ್ ಹುಡುಗ ಅಂದ್ಮೇಲೆ ಸ್ವಲ್ಪ ಡಿ ಬಾಸ್ ಡೈಲಾಗ್ ಇರಲೇಬೇಕು. ದುನಿಯಾ ಈ ದುನಿಯಾದಲ್ಲಿ ಪಾಪ ಮಾಡಿರುವ ಈ ದುನಿಯಾ ಈ ದುನಿಯಾದಲ್ಲಿ ದುಡ್ಡಿನ ಅಧಿಪತಿ ಇದ್ದವರೇ ಧರ್ಮದ ಅಧಿಪತಿ. ಧರ್ಮ ನಾವು ಆಡಲೆಂದೇ ಹುಟ್ಟಿ ಬಂದಿರುವ ಈ ಖತರ್ನಾಕ್ ಕಳಕನ ಮುಂದೆ ಬಂದ ಆ ದೊಡ್ಡ ಶಿಖಾಮಣಿಗಳನ್ನು ಅಡ್ಡಡ್ಡಾಗಿ ಕೆಡವೆ ಅವರ ಎದೆಗೊಂಡಿಗೆಯನ್ನು ಸೀಳಿ ಅವರ ಬಿಸಿ ರಕ್ತವನ್ನು ಹೀರಿ ಕುಡಿಯುವ ಕಿಲ್ಲರ್ ಕಿರಾತಕ ಇವನ. ಈ ಊರಿನಲ್ಲಿ ನನ್ನೆದುರಿಗೆ ನಂಬಿಕೆ ನಾಟಕವನ್ನು ಆಡಿ ನಾವೇ ಅನ್ನದಾತರೆಂದು ಅಟ್ಟಹಾಸದಿಂದ ಬರೆಯುವ ಶಿವಣ್ಣನಿಗೆ ಸುಣ್ಣದ ನೀರನ್ನು ಹಾಲೆಂದು ಕೊಡಿಸಿ ಅದೇ ಶಿವಣ್ಣನ ಹೆಂಡತಿಯ ಶೀಲಾರ್ನ ಮಾಡಿ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಅವಳನ್ನು ಯಮಲೋಕಕ್ಕೆ ಅಟ್ಟಿ ನಾವೇ ಮಣ್ಣಿನ ಮಕ್ಕಳೆಂದು ಹಾರಾಡುವ ಅಣ್ಣ ತಮ್ಮದಿರ ಮಧ್ಯೆ ಬೆಂಕಿಯನ್ನು ಹಚ್ಚಿ ಅವರ ಸರ್ವ ಆಸ್ತಿಯನ್ನು ದೋಚಿಕೊಂಡು ಅವರ ಮನೆತನವನ್ನೇ ಸರ್ವನಾಶ ಮಾಡಿ ಈ ನಾಟಕದಲ್ಲಿ ನಾನು ಖತರ್ನಾಕ್ ನಾಯಕಾಗಿ ಮೆರೆಯದಿದ್ರೆ ನಾನು ವೈಲೆಂಟ್ ಆಗಿರೋ ಒಂಟಿ ಸಲಗನೇ ಅಲ್ಲ. ಚಕ್ರವರ್ತಿ ಮದುವೆ ಆಗಿ ಮಂಡಾಡಿ ತಳೆಯೊಂದು ಎಡಿಯಲು ಮಂಡಾಕಿ ಮನೆಯವರ ಮಾತಿಗೆ ಒಪ್ಪಿಗೆನ ಮದುವೆಗೆ ಮನಸಾರೆ ತಿಗಿನಿ ಬಿದ್ರಿ ಜಾತ್ರಿ ಹನಿ ಮ್ಯಾಲ ಜಳ ಮೆಂಚಿನ ಟಿಕಳಿ ಕೆಂಡ ಮಂದಾಗ ನೋಡತಾಳ ನನ್ನ ಒಳ್ಳಳ್ಳಿ ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಳೆ ನೋಡಕ ಬಂದಳ ನಮ್ಮೂರ ಜಾತ್ರಿ ಹನಿ ಮ್ಯಾಲ ಜಳ ಮೆಂಚಿನ ಟಿಕಳಿ ಕೆಂಡ ಮಂದಾಗ ನೋಡತಾಳ ನನ್ನ ಒಳ್ಳಳ್ಳಿ ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಳೆ ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಳೆ ಛೇ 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 ಸಾಕಾಗಿ ಹೋಗೈತ್ರಿ ನನಗಂತರೂ ಈ ಹೆಣ್ಣಾಳಿನ ಸಂಬಂಧ ಸಾಕಾಗಿ ಹೋಗೈತಿ. ಅಲ್ಲ ಒಂದು ನಸಕನ್ಯಾಗ ಎದ್ದ ಗಾಡಿ ತಂದು ತರ್ವಿನಿಲಿ ಒಬ್ರು ಹತ್ತಲಕ್ನಲ್ಲಿ ಇಲ್ರಿ ನಮ್ಮ ಸಜಾಕನ ಮ್ಯಾಳಿಗೆ ನಾ ಒಟ್ಟ ಈಗ ಬರ್ತಾನೋ ಆಗ ಬರ್ತಾನೋ ಅತ್ತಾರ. ಎಲ್ಲಾರಿಗೆ ಹೇಳಿ ಹೇಳಿ ಸಾಕಾಗಿ ಹೋಗೈತ್ರಿ. ಬರ್ರಿ ಅವ್ವ ದೌಡವ ಏ ಕಲ್ಲವ್ವ ಬರಾಗ ಮಲ್ಲವನ್ ಕರ್ಕೊಂಬಾರವ
ಏನಿಲ್ಲಕ್ಕ ಬರಾಗ ನಿಂಬೆವನ್ ಕರ್ಕೊಂಬಾರ್ಬಿ ಮೊದಲ ಟೈಮ್ ತಡ ಆಗೈತೆ ಒಂದ ನನಗೆ ಲೇಟ್ ಆದ್ರೆ ಬೇನೆಗಳು ಮುರಿಯಪ್ಪ ಬಾರ್ಕೊಲ್ ತೊಗೊಂಡು ಹೊಲ ಎಲ್ಲ ಓಡಿಸಾಡಿ ಬಡಿತಾನ ಅಲ್ಲ ಎನ್ನಾಳನ್ನು ಓದ ಆಟಕ್ಕೆ ಬಿಟ್ಟು ಬಡಿದ್ರ ನನಗನ್ಕು ಸಾಕಾಗಿ ಹೋಗತ್ ನೋಡ್ರಿ ಹೋಗ್ಲಿ ಬಿಡು ಯಾವ್ದೋ ಒಂದು ಹೆಣ್ಣಾಳ ಈ ಕಡೆ ಬರ್ಲಾತತಿ ಬರ್ಲಿ ಗಡಬಡ ಮಾಡಿ ಬಾರನೆ ಹುಡುಗಿ ಆಡು ನಚ್ಚಿನ ಪಾನಿ ಗಡಗಡ ಮಾಡಿ ಬಾರಲೆ ಹುಡುಗಿ ಆಡಲು ಸಿನಿಪಾನಿ ಆಡಲು ಸಿನಿಪಾನಿ ಊರಗ ಸುತನಾಚುವನಿ ಆಡಲು ಸಿನಿಪಾನಿ ಊರಗ ಸುತನಾಚುವನಿ ಗಡಗಡ ಮಾಡಿ ಬಾರಲೆ ಹುಡುಗಿ ಆಡಲು ಸಿನಿಪಾನಿ ಆಡಲು ಸಿನಿಪಾನಿ ಊರಗ ಸುತನಾಚುವನಿ ಆಡಲು ಸಿನಿಪಾನಿ ಊರಗ ಸುತನಾಚುವನಿ ಪೋಸ್ ಕೊಟ್ಟಾನು ಹುಡುಗ ಪೋಸ್ ಕೊಟ್ಟಾನು ಫೋನ್ ನಂಬರ್ ಕೇಳ್ಯಾನು ನಮ್ಮ ಕಾಲೇಜ್ ಹುಡುಗ ಕಾಲೇಜಾಗ ಸಿಗ್ನಲ್ ಕೊಟ್ಟಾನು ನಮ್ಮ ಕಾಲೇಜ್ ಹುಡುಗ ಕಾಲೇಜಾಗ ಸಿಗ್ನಲ್ ಕೊಟ್ಟಾನು ಪೋಸ್ ಕೊಟ್ಟಾನು ಫೋನ್ ನಂಬರ್ ಕೇಳ್ಯಾನು ಫೋನ್ ನಂಬರ್ ಕೇಳ್ಯಾನು ನಮ್ಮ ಆಂಟಿ ಮಗ ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿದಾರ ಪಟ್ಟ ಮನೆಗೆ ಹೋಗಿದ ಪಾದತಿ ಸಂಹಾರ ನಿನ್ನ ಸಲುವಾಗಿ ನನ್ನ ತಾಯಿ ಹಾಗೆ ದೂರ ನಿನ್ನ ಸಲುವಾಗಿ ನನ್ನ ತಾಯಿ ಹಾಗೆ ದೂರ ಕಡಸಿಯಾಗ ಕಳೆದಂಗಪ್ಪತಿಗೆ ನನ್ನ ಗೆಳೆಯರ ನೀ ನನ್ನ ಗೆಳೆಯರ ಹುಟ್ಟಿದ ಊರಿಗೆ ವಾದ ನನ್ನ ಕಟ್ಟಿ ಬಡಿದಾರ ಮಾಮಾ ಹುಡುಗಿ ನಾ ಎಬ್ಬಿಸ್ಲಾ ಶಬಸ ಬೆಕ್ಕದಾಗಲಿ ಬೆಂಕಿ ಹತ್ತಲಿ ಮಾಮ ಹುಡುಗಿ ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ ಹೌದಾ ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ ಗುಬ್ಬಿ ಬಳ ಹತ್ತೈತಿ ಚೋ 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 ಬಾರ ಬಡಿ ಬಾರ ಮಾವ್ ಮಾವ್ ಮಾವ ಗುಬ್ಬಿ ಹತ್ತೈತಿ ಚೋ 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 ಬಾರ ಬಡಿ ಬಾರ ಮಾವ್ ಮಾವ್ ಮಾವ ಬೆಂಕಿ ಹತ್ತಲಿ ಗಾಡಿ ಸುತ್ತಲಿ ಬೆಂಕಿ ಹತ್ತಲಿ ಗಾಡಿ ಸುತ್ತಲಿ ನನ್ನ ಮೋದರ ಗೇಲಿನ ಬರ ಹುಡುಗಿ ನಾ ಆಡ್ತಾ ಕೇಳ ನಾ ಎಬ್ಬಸ್ಲೇನ ನೀನ ಎಬ್ಬಿಸ್ಬೇಕು ಕೆಪಾಸಿಟಿ ನಿನ್ನ ಕಡೆ ಐತಿ ಈಗ ಹಾ ಎಬ್ಬಸ್ತನ ಕೇಳ ಆಯ್ತು ಎಬ್ಸೋ ಕೆಪಾಸಿಟಿ ನನ್ನಲ್ಲಿ ಇಲ್ಲ ನನ್ನ ಸಲುವಾಗಿ ಹಾ. ನಮ್ಮ ಊರಾಗ ಬಾಳ ಹುಡುಗಿಯಾರ್ದ ಕೆಟ್ಟೈತೆ ತೇಲಿ ನಾ ತಿಗಿನಿ ಬಿದ್ರಿಯ ಹೋರಿ ನನ್ನ ಕೈಯಾಗ ಸಿಕ್ಕಾರ ನೀ ಹೋದ್ರಿ ನಾ ತಿಗಿನಿ ಬಿದ್ರಿಯ ಹೋರಿ ನನ್ನ ಕೈಯಾಗ ಸಿಕ್ಕಾರ ನೀ ಹೋದ್ರಿ ತಂಡಿ ತಂಡಿ ಹಬ್ಬದಾಗ ಗಿಂಡಿ ಗಿಂಡಿ ಜಂಪರ ಹರಿದ ಫ್ಯಾಷನ್ನ ಹರಿದ ಹುಡುಗರ ಮುದುಕರಿಗೆಲ್ಲ ಇಳಿದ ಟೆನ್ಷನ್ನ ಕಂಡೆ ಕಂಡೆ ಬಿಸಿ ಇಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ಸಕ ನೀ ಬಾರ ಡೈರಿ ಮಿಲ್ಕ ಕೊಡಿಸಿ ಆಮೇಲೆ ಮಾವ ಆಡೋಣ ಜೋಕಾಲಿ ಕಂಡೆ ಕಂಡೆ ಬಿಸಿ ಇಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ಸಕ ನೀ ಬಾರ ಆನೆ ಒಂದು ದಾರಿ ಆಟಾಡಿದಾಗ ಬೇಕಾದನಿ ಕೇಳ ಏನು ಚಂದ ಹೊಲಿಸಿ ಹುಡುಗಿ ಜಂಪರ್ ಪೀಸ ಹೌದಾ ಕಾಣುವಾಗ ಒಳಗಿನ ಬೌಡಿ ಸಟ್ಟ ಏನು ಚಂದ ಹೊಲಿಸಿ ಹುಡುಗಿ ಜಂಪರ್ ಪೀಸ ಕಾಣುವಾಗ ಒಳಗಿನ ಬೌಡಿ ಸಟ್ಟ ಏನು ಚಂದ ಹೊಲಿಸಿ ಹುಡುಗಿ ಜಂಪರ್ ಪೀಸ ಕಾಣುವಾಗ ಒಳಗಿನ ಬೌಡಿ ಸಟ್ಟ ಒಳಗಿನ ಲಂಗ ಕಾಣತೈತಿ. ಮುಂದಿಂದ ನಾ ಹೇಳ್ಬೇಕಲ್ಲ
ಹಾ ಹೇಳ ತಗೋ ಅಂತ ಎಲ್ಲ ನಾನು ಮಾಡ್ರೆ ನಿನಗೋಟ್ ಬೇಕಲ್ಲ ಹಿಂದಿಂದ ಬರಬೇಡ ಇವರ ಹಮ್ಮೇರ ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ ಮೂರು ಬಿಟ್ಟ ನಿಂತಿ ನನ್ನ ಬೆನ್ನಾತಿ ನನ್ನ ಹೆಸರ ತಗೊಂಡ ಏನ ಮಾಡತಿ ಹಿಂದಿಂದ ಬರಬೇಡ ಧಾರವಾಡ ಹಮ್ಮೇರ ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ ಮಡಿಗಿ ಬಾರಗಿಡಿ ನಂದೈತಿ ಕೋರಿ ದಡ್ಡಿ ಮಡಿಗಿ ಬಾರಗಿಡಿ ನಂದೈತಿ ಕೋರಿ ದಡ್ಡಿ ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ ಅರದೈತಿ ಪ್ಯಾಂಟನಿ ಅದಿಯ ತುಂಟ ತಿನ ಸಾಕ ಹೋಗಕ ಕರ್ದಂಚ ನಾಡಿ ಹಿಡಿಸಿದು ರಾಡಿ ಇಲ್ಲ ಚಂದ ನಿನ್ನ ಮಾಡಿ ತಿನ್ನಬೇಡಿ ನೀ ಗುಡ್ಕ ಆಡಬೇಡಿ ನೀ ಮಟಕ ಸಲುವಾಗಿ ಬಿಟ್ಟಿನಿ ನೀನೇನು ನನ್ನ I love you, I love you, I love you. ಯಾದಿ ಮ್ಯಾಲ ಶಾದಿ ಮಾಡ್ಯಾರ ನಿನ್ನ ಮದ್ವಿ ಯಾದಿ ಮ್ಯಾಲ ಶಾದಿ ಮಾಡ್ಯಾರ ನಿನ್ನ ಮದ್ವಿ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ ಅದು ಹಂಗಲ್ಲ ನಿನ್ನ ಪ್ರೀತಿ ಮಾಡಕ ಬಂದ ಕಾರಣ ಹೌದಾ ಅಯ್ಯೋ? ಅಭಿಮಾನಿ ಅದಿಯೋ ನೀನ ಕೈ ಬಿಡಬೇಡ ಜೀವನ ಮಾಡಿದೀನಿ ಕಂಗಾಲ ಕೈ ಬಿಡಬೇಡ ಜೀವನ ಮಾಡಿದೀನಿ ಯಾಕ ಹುಡುಗಿ ಹಾಡ್ಲ ಪೂರ್ವಾರ ನಿಂದ ಐತಲ್ಲ ನಿಂದ ಎಬ್ಬಸ್ಕೀಗ ಗದ್ದಲಾಗ ಬಂದ ಸಿಕ್ಕಿದಿ ಮಾಮ ಆಗುದ ಮೈ ಕೈ ನೋವ ತಡ್ಕೊಳ್ಳಬೇಕು ಈಗ ನೋವ ಗದ್ದಲಾಗ ಬಂದ ಸಿಕ್ಕಿದಿ ಮಾಮ ಆಗುದ ಮೈ ಕೈ ನೋವ ತಡ್ಕೊಳ್ಳಬೇಕು ಈಗ ನೋವ ಕರಿ ಕಂಬಳಿ ಬುಡಕನಿ ಹಾಸ ಕರಿ ಕಂಬಳಿ ಬುಡಕನಿ ಹಾಸ ಮಾಡೋನು ಟೈಮ್ ಪಾಸ ಕರಿ ಕಂಬಳಿ ಬುಡಕನಿ ಹಾಸ ಮಾಡೋನು ಟೈಮ್ ಪಾಸ ಏನೋ ಎಬಸ್ಯಾರ ಗುಸು ತಡಿ ಹೋಮರ್ರೆ ಫಸ್ಟಿಗೆ ಬಂದಾಗ ಟೆನ್ಷನ್ ಕೊಡ್ಬೇಡ್ರಿ ಮಾಮ ಹೇಳು ಹುಡುಗಿ ನಾ ಎಬಸ್ಲ್ಯಾ ಎಬಸು ಎಬಸ್ತೀನಿ ಕೇಳ ತೋರ್ಸು. ನಡುಬೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ ನಿಟ್ಟರ ಜಾತಿ ಮಗಳಲ್ಲ ನಾ ತಿಳಿದಂಗಾಗಲಿಲ್ಲ ನಿಮ್ಮ ಪಾಡಾರಲ್ಲ ನನಗಿಲ್ಲ ನಿಮ್ಮ ಯಾರಲ್ಲ ಅಂಜಿಕೆ ನನಗಿಲ್ಲ ನಡುಬೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ ನಿಟ್ಟರ ಜಾತಿ ಮಗಳಲ್ಲ ನಾ ತಿಳಿದಂಗಾಗಲಿಲ್ಲ ನಿಮ್ಮ ಪಾಡಾರಲ್ಲ ಅಂಜಿಕೆ ನನಗಿಲ್ಲ ಬಾದಾಮಿ ಪೋರಿ ನೀವಾಳ ಬಾದಾಮಿ ಪೋರಿ ನೀವಾಳ ನೈಸ ನಾಟಕದ ಹುಡುಗಿ ಬಾಳ ನೈಸ ನಾಟಕದ ಹುಡುಗರು ಕೊಡ್ತಾರ ಚಿತ್ರ. ಚಲ್ಲಿವಿನ ಚಿತ್ತಾರ ಗುಣಯಸ್ತಾರ ಚಲ್ಲಿವಿನ ಚಿತ್ತಾರ ಗುಣಯಸ್ತಾರ ಹತ್ತಿ ಬರ್ತಿದ್ದಿಲ್ಲ ಹುಡುಗ
ಅರೆ ಹುಡುಗಿ ಮ್ಯಾಸೇಜ್ ಕಳಿಸಿದ್ದೆ ಅರೆ ಹುಡುಗಿ ಮಿಸ್ ಕಾಲ್ ಮಾಡಿದ್ದೆ ಅರೆ ಹುಡುಗಿ ಮ್ಯಾಸೇಜ್ ಕಳಿಸಿದ್ದೆ ಐ ಲವ್ ಯು ಪಾಂಡ್ಯ ಅಂದಿದೆ 3 ವರ್ಷದ ಜೋಡಿ ಕಲಿತಗಳ ಅಂಗಡಿಯ ಗಾಟಿ ಬಿಡಿ ಬದಲ ಬಿಡಿ ಕಾಲಿನ ಗಾಳಿಗೆ ಸುಂದರ ಬಲ ಬಿಡಿ ಕಾಲಿನ ಗಾಳಿಗೆ ಸುಂದರ ಬಲ ಆಡಿನಕ್ಕೆ ಸರ್ವ ಗಡಿಯರ ನಗುಣ ಅರೆ ಹುಡುಗಿ ಮಿಸ್ ಕೈ ಮಾಡಿದ್ದೆ ಅರೆ ಹುಡುಗಿ ಮ್ಯಾಸೇಜ್ ಕಳಿಸಿದ್ದೆ ಐ ಲವ್ ಯು ಪಾಂಡ್ಯ ಅಂದಿದೆ ಆಡ್ಲ್ಯಾ ಹಾಡು ಹಾಡು ಬ್ಯಾಡ ಅಂತಾರ ಬಿಡು ಮತ್ತ ಹಾಡು ಹಾಡು ಬ್ಯಾಡ ಅನ್ನಂಗಿಲ್ಲ ಯಾರು ಮಾಮ ಬ್ಯಾಡ ಅನ್ನಕತ್ತನಲ್ಲ ಕಬ್ಬಿನ ಮೇಲೆ ಲಡ್ಡು ಬಣ್ಣಸ್ತಗದ ಕೊಡಿಸಿನಿ ಮೊಬೈಲ ಕಡ್ದಾಗ ಕುಂದಾಗ ಮಾಡ ನೀ ವಿಡಿಯೋ ಕಾಲ ನನಗ ವಿಡಿಯೋ ಕಾಲ ಕಬ್ಬಿನ ಮೇಲೆ ಲಡ್ಡು ಬಣ್ಣಸ್ತಗದ ಕೊಡಿಸಿನಿ ಮೊಬೈಲ ಕಡ್ದಾಗ ಕುಂದಾಗ ನೀ ಮಾಡ ವಿಡಿಯೋ ಕಾಲ ನೀ ಮಾಡ ವಿಡಿಯೋ ನಾಗಿ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ ಬೆಲ್ಲ ಒಣಗದಾಗಷ್ಟ ಬಾರಿ ಮಾವಿನಕಾಯಿ ಇನ್ನು ಮುಂದೆ ಬಾ ಹಿಂದ್ ನಿಂತ ಏನ್ ಮಾಡಕತ್ತಿ ಅದ ಹಂಗ ಲಾಯ ಬಸನ್ ಕೇಳಿಗ ಪ್ರೀತಿ ಮಾಡಕ್ಕ ನಿಂತ್ರ ಉರ್ರಿಗೊಂದ ಇಡುತ್ತಿದ್ದೆ ನಿನ್ನಂಗ ನಾ ಕಬರ ಗೆಟ್ಟಿಲ್ಲ ನಿಮ್ಮ ಮನೆ ಮಂದಿ ಹಂಗ ಚಿಲ್ಲಟನ ಮಾಡಕ ನಾ ಮೂರು ಬೆಟ್ಟ ನಿಲ್ತಿಲ್ಲ ಪ್ರೀತಿ ಮಾಡಕ್ಕ ನಿಂತ್ರ ಉರ್ರಿಗೊಂದ ಇಡುತ್ತಿದ್ದೆ ನಿನ್ನಂಗ ನಾ ಕಬರ ಗೆಟ್ಟಿಲ್ಲ ನಿಮ್ಮ ಮನೆ ಮಂದಿ ಹಂಗ ಚಿಲ್ಲಟನ ಮಾಡಕ ನಾ ಮೂರು ಬೆಟ್ಟ ನಿಲ್ತಿಲ್ಲ ಇನ್ನೊಬ್ರ ಮಣಿ ಮುರಿದ ಮೋಗ ನೋಡುವಂಗ ಬುದ್ಧಿ ನಮ್ಮಪ್ಪನ ಕಲಿಸಿಲ್ಲ ಮಣಿ ಮಂದಿಗೆ ಮೆಕ್ಕಿನ ಒಂದೇ ನೋಡೇ ಬಿಡ್ತಾನ ನಮ್ಮನ ಮಣಿ ಮಂದಿಗೆ ಮೆಕ್ಕಿನ ಒಂದೇ ನೋಡೇ ಬಿಡ್ತಾನ ನಿಮ್ಮನ ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಾಕಿನ ತೊಡದಿದ್ದೆ ಲವ್ವ ಸತಾದ ಗುಂಡಿ ಏಕಾಂಗ ಗುಣದ ಕುಡಿದಿದ್ದ ಲವ್ವ ಸತಾದ ಗುಂಡಿ ಏಕಾಂಗ ಗುಣದ ಏ ಕಲಾಕ ಸಾಕ್ ಮಾಡುವ ನಿನ್ನ ಹಾಡ ಬರೋ ಪುರ್ಸತಿಗಿಂದ ಹಾಡನ ಶುರು ಮಾಡಿಲ್ಲ ಮೊದ್ಲ ಲೇಟ್ ಆಗಿದೆ ಹತ್ತು ಗಾಡಿಯಾಗ ಕಟ್ಟ ಮಾತ ಏನು ನನಗ ಕಟಮ ಹತ್ತಿ ಬಾ ಅಂತೀವಿ ಮತ್ತಾರು ನಿಮ್ಮ ಮೌ ಹತ್ತದಾಳನ ಏ ಕಲಾಕ ಏ ಅಲ್ಲ ಒಬ್ಬಾಯ್ಕ ಪಕ್ಕದ ಮನೆ ಪದಾಕದಾಳ ಅಲ್ಲ ಬದು ನೀ ಯಾವಾಗ ಮಂದಿದ ಹರಿಲಾಕ್ ಹೊಂಟಿ ಅತ್ತನ್ನ ಯಾಕ್ಲ ಮಗನ ತಿಂಡಿ ನಿಂದು ಏನಂತೈತಿ ಅನಸ್ತಾ ಇದೆಯಾ ಚುಮ್ಮ ಚುಮ್ಮ ಇಲ್ಲಿ ನೋಡಿಲ್ಲ ಹೆಂಗೋ ಮಂದಿ ಕುಂತಾರ ಆ ಮಂದ್ಯಾಗ ನಿನ್ನ ಕರ್ಕೊಂಡೋಗಿ ನಿನ್ನ ಆಟಿಗೆ ಅಡಿವಿ ನಿನ್ನ ಮ್ಯಾಗ ಕುಂತ ಬಾಯಾಗ ಮಣಕಯ್ಯ ತುರುಕ್ತೀನಿ ಬಲ ಹುಷಾರ ಮಗನ ಆ ಏನ ಹುಡುಗಿ ಮೊದಲ ಮೊಳಕಾಲ್ ತುರುಕ್ತಿದ್ದಿ ಈಗೇನು ಬರ್ಬರ್ತ ವೇಷ ಮೊಳಕೈಗೆ ಬಂದಿಲ್ಲ ಯಪ್ಪೋ ದೇವ್ರ ಓದ್ಯಪ್ಪ ಇನ್ನ ಏನೇನ್ರಿ ತುರುಕ್ತಾಳೋ ಏನ್ ಸುದ್ದಿ ಶಿವ ಶಿವ ಏ ದ್ಯಾಮೋಣ ಮಗನ ಮತ್ತ ಸುಮ್ಮನ ಹಾದ್ಯಾಗ ಹೋಗೋ ಹೆಣ್ಮಕ್ಳಿಗೆ ಮಂದಿದು ಹರ್ಯಾಕ ಹೊಂಟಿ ಅಂದ್ರ ಸುಮ್ಮನ ಬಿಡ್ತಾರ ಅಂತ ತಿಳಿದೇನ ನಿಂದ ಕಿತ್ತು ನಿನಗ ಕೊಡ್ತಾರ ಹುಷಾರ ಮಗನ ಮತ್ತ ನಂದಕ್ಕಿಂತ ನನಗ ಕೊಡ್ಬೇಕು ಮತ್ತೆ ನಿಂದ್ರಾಗ ಇಟ್ಕೋತೇನ ಏ ಅಲ್ಲಪ್ಪ ನಂದು ಏನು ಅವಶ್ಯಕತೆ ಇಲ್ಲ ಇಟ್ಕೊಳ್ಳೋದ್ರಾಗ ಇಟ್ಕೊಲಿಕ್ಕೆ ಸುಮ್ಕೊಂಡ್ರ ಆಯ್ತ ಅಲ್ಲ ಹುಡುಗಿ ನೀ ಅದನ್ನ ತಪ್ಪು ತಿಳ್ಕೊಂಡಿ ನಾ ಹೋದ್ರೆ ಕೇಳ ಅಂದ್ರ ನೀ ಯಾರ್ದ ಹರಿಲಾಕ್ ಹೊಂಟಿ ಅಂದ್ರ ನೀ ಯಾರ್ದ ಹೊಲ್ದಾಗ ಹಸಿ ಮೆಣಸಿಕಾಯಿ ಹರಿಲಾಕ್ ಹೊಂಟಿ ಅಂತ ಹೇಳಿನಿ ಓ ಶಿವನೇ ಶಂಭುಲಿಂಗ ಯಾರ್ದು ಯಾಕೆ ಹರಿಯಾಕ ಹೋಗ್ಲಿ ಓ ಮಾಮ ಇವನು ನನಗ ಪುರ್ಸೋತಿಲ್ಲ ಮೆಣಸಿನಕಾಯಿ ಹರಿಯಾಕ ನನ್ನ ಕೆಲಸನ ನನಗೆ ಸಾಕ ಹೋಗೈತಿ ಅಂದೆ ಹರದ್ರಾರ ಏನ್ ತಪ್ಪಾತ್ ಬಿಡ ಹುಡುಗಿ ಹರದ್ರಾರ ಏನ್ ತಪ್ಪಾತ್ ಬಿಡ ಹುಡುಗಿ ನೀ ತೆಗೆದಕ್ ಹೋಗ್ಕನ ಅಂದ್ರ ನಾನು ನಿನ್ ಜೋಡಿ ಬರಾಕ್ ರೆಡಿನ ನಿನ್ನ ಬರ್ನ್ಯಾಗ ನನಗೂ ಊಟಕ್ಕೆ ಕಟ್ಕೋ ಬರನೇನೋ ಐತಿ ಅದ್ರ ಮ್ಯಾಗಿನ ಮುಚ್ಚಳನ ಕಳ್ಕೊಂಡು ಕುಂತ ಬಿಡ್ತೀನಿ ನಾನು
ತೋರಿ ಅವನ ಈ ಹೆಂಗಸರು ಬುದ್ಧಿನ ಇಟ್ಟಾರಿ ದಗದಕ್ಕಾಗ ಪ್ಲೇಟ್ದಾಗ ಯಾರಿಗಾರ ಪಲ್ಯ ಹಾಕಿ ಕೊಟ್ಟಿರ್ತಾವ ಆಕಿ ತಿಂದ ಕಿಸಿಂದ ಅದನ್ನ ಬರ್ನಿ ಬಾಯಿ ತನಗ ಮುಚ್ಕೊಂಡ್ ಕೊಟ್ಟಿರ್ತಾಳು ಆಕಿಗೆ ಕೊಡಂಗಿಲ್ಲ ಈಕಿ ತಗೊಳಂಗಿಲ್ಲ. ಹೋಗಲಿ ಬಿಡು ಹುಡುಗಿ, ಬರ್ನಿ ಟೋಪಾನ್ ಇರ್ಲಿಕ್ಕ ಏನಾತು, ಕಮ್ಮಗ ಒಂದು 2 ರೊಟ್ಟಿ ಕಟ್ಕೊಂಡು ಶಿಸ್ತಂಗ ಒಂದು ತೆಳ್ಳನ ಅರ್ಬಿ ಕಟ್ಕೊಂಬ ತಗೊಂಬಂದು ಮತ್ತೇನು ಮಾಡ್ತಾರೆ, ಯಪ್ಪ ನಮ್ಮ ಅವ್ವ ದ್ಯಾಮವ್ವ ಅದಾಳ ಅಂದವ್ರಿಗೆ ಅದಾಳು, ಇಲ್ಲ ಅಂದವ್ರಿಗೆ ಇಲ್ಲ ಬಾಯವ್ವ. ತಗೊಂಬಂದಿದ್ದು ಏನೈತಿ, ನಿನ್ನ ಮಗ್ಗಲ್ದಾಗ ನನಗೂ 2 ಸಾಲ ಹಿಡಿದು ನಿನಗೆ 2 ಸಾಲ ಹಿಡಿದು ಆಜು ಬಾಜು ಕೂತು ಆರಾಮ್ಸ್ರಿ ಹೊಲ್ದಾಗ ಜಾನಪದ ಹಾಡ ಕೇಳ್ಕೊಂತ ಊಟ ಮಾಡಿ ನನ್ನ ಸಾಲಿನಾಗ ಏನಾರೇ ಬಂದ್ರೆ ಉದ್ದಂದ ನಿನ್ನ ಕೈಯಾಗ ಅಮಾತ ಎಬಿಸಿ ಕೊಡ್ತಾನ, ಅದನ್ನು ತಗೊಂಡು ಅಮಾತ ಮೂಗಿನಂತೆ ಹೋದ ಉಸ್ಸತ್ತೇಳಿ ನಾತ ಜಗ್ಗಿ ಅಮಾತ ನಿಂದ ಅರಿವಿ ತೆಗೆದು ಒಳಗಿಟ್ಕೊಂಡ್ಬಿಡು. ಬಪ್ಪರ್ರಿ ಮಗನ ಕೂದಲೇ ಕೂಸ್ಗ ನೀನು ಬರೇ ಮಾತಿನಿಂದನೇ ಎಲ್ಲ ಹೊಗಳಾಕತ್ತಿ ಬಿಟ್ಟಿಯಲ್ಲ ಮಗನ. ಏನೋ ಸಣ್ಣ ಪಾಪ ಕೂಸ್ ಅಂತ ಕರೆದು ಕಟ್ಟಿ ಮೇಲೆ ಕುಂದಿರ್ಸಿದ್ರ ಪಿಂಡ್ರಿ ಮಗ ಅಡ್ಗಿ ಕೋಣ್ಯಾಗ ಹೊಂಟ ನೀವ ಯಾಕ ಅಪ್ಪಿ ಜೀವ ಇರ್ಬೇಕಂತೈತು ಏನು ಹೋಗ್ಬೇಕಂತೈತು? ಅಲ್ಲ ನಾವೊಂದು ಏನ್ರ ಹೇಳಿದ್ರೆ ನೀವೊಂದು ತಿಳ್ಕೊಂತಿಲ್ಲ, ಅಗಲಂತ ಅಣ್ಣ ಬಗಲ ಅಂತ ಆತಿತ್ತ ಹಂಗೆ ಆತಿದ್ದು. ಅಲ್ಲ ನಾ ಹೇಳಿದ್ದು ನನ್ನ ಸಾಲಿನಾಗ ಏನಾರೇ ಕೆಂಪನಿ ಮೆಣಸಿಕಾಯಿ ಬಂದ್ರೆ ಅದನ್ನು ತೆಗೆದ ನಿನ್ನ ಕೈಯಾಗ ಕೊಡ್ತಾನ, ಅದನ್ನು ಹೊಲದ ಓನರ್ ನೋಡುದ್ರಾಗ ನಿನ್ನ ಬಾಯಿ ಇಲ್ಲದ ಬರ್ನಿ ಏನೈತ್ಲ ಆ ಬರ್ನ್ಯಾಗ ಮಾತ ಮುಚ್ಚಿಟ್ಕೋ ತನ್ನೆ. ಓ ಚೀ ಕಳ್ಳ ಚೀಕ ಹೇಳಿ ಹಂಗಂದೇನು? ಮತ್ತೆ ಹಂಗೆ ತಿಳ್ಕೊಂಡಿ? ನಾ ಬ್ಯಾರೆ ತಿಳ್ಕೊಂಡಿದ್ನ್ಯಾಳ, ಅದೆಲ್ಲ ಹೋಗ್ಲಿ ಬಿಡು. ವಾಸನಿ ನೋಡಿ ತೆಗೆದು ಒಳಗಿಟ್ಕೊಂದೆಲ್ಲ ಏನದು ಅಟ್ಟು ಗೊತ್ತಲ್ಲ, ದಡ್ಡಿ ಹಳೆ ದಡ್ಡಿ ಮೆಣಸಿನ್ಕಾಯಿ ಹೋದ ಮೂಗಿನಂತೆ ವಾಸನೆ ಜಗ್ಗಿದ್ರ ಮೆಣಸಿನ್ಕಾಯಿ ಎಷ್ಟು ಖಾರ ಐತಿ ಅಂತ ಗೊತ್ತಾಕೈತಿ ಅನ್ನೆ. ಅಂದ್ರ ನಿಂದ ಗಿಡ್ಡ ಮೆಣಸಿನಕಾಯಿ ಐತೇನು? ಏನಂದಿ? ಅದ ಬ್ಯಾಡಗಿ ಮೆಣಸಿನಕಾಯಿ ಗಿಡ್ಡ ಇರ್ತಾವಿಲ್ರಿ ಅನ್ನಾರ, ಯಾರು ಕಾಣವಲ್ಲ, ಸ್ವಲ್ಪ ಲೈಟ್ ಡಿಮ್ ಮಾಡಿ. ಹೌದು, ಮತ್ತ ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ್ಡ ಇರ್ತಾವ ಖಾರ ಇರ್ತಾವು, ಅದೆಲ್ಲ ಹೋಗಲಕ್ಕ. ಈಗ ನೀ ಎಲ್ಲಿಗೆ ಹೊಂಟಿ ಮೊದಲ ಅದನ್ನ ಹೇಳಿ. ನಾ ಎಲ್ಲಿ ಹೋಲಿ ಹುಡುಗಿ, ನಂದು ಅದ ಡ್ಯೂಟಿ ಐತಿಲ್ಲ, ಬೆನ್ಯಾಗಳು ಹೊಲಕ್ಕೆ ಹೋಗಿಸಿಂದ ಹೆಣ್ಣಾಳ ಬಿಟ್ಟು ಬರೋದೈತಿ. ಅಕ್ಕ ಹಿಂಗ ಕೇಳತಿ ಸಣ್ಣಂಗಿ, ನನ್ನ ಕಡೆ ಏನಿತ್ತು ಮತ್ತೆ ಕೆಲಸ ನಿಂದು? ಕೆಲಸ ಇತ್ತನ್ನಂತ ಕೇಳ್ತೀಯೇನೋ ಪಕ್ಕು ಮಾಮ? ಯಪ್ಪೋ ಪಕ್ಕು ಮಾಮನ ಯಾಕ ಹುಡುಗಿ ಹಿಂಗ ಮಾಮ ಮಾಮ ಅಲ್ಲತಿ, ಏನಂತ ಅದ ಅರ್ಜೆಂಟ್ ಕೆಲಸ? ತಡಿ ಅವಸರ ಮಾಡ್ಬೇಡ, ನನ್ನ ಕೆಲಸನ ಅಂತದೈತಿ, ಏನೋ ಮಾಡಕ್ ಆಗಿಲ್ಲ ಅನ್ನಂಗ. ನೀ ಹಾವೇರಿಗೆ ಹೊಂಟಿ, ನಾನು ಹಾವೇರಿಗೆ ಹೊಂಟೀನಿ, ನಿಂದ ಏನಾರ ಗಾಡಿಗಾರ ತಗೊಂಡ್ ಬಾ ಅಂತ ಹೇಳಾಕತ್ತಿದ್ದೆ. ಹಿಂಗ ನೀ ಹೊಕ್ಕನಂದ್ರ ನಾ ಎಲ್ಲಿ ಬ್ಯಾಡತನ ಹುಡುಗಿ, ನಿನಗೆ ಬೇಕಾದವನ ನನಗೆ ಬೇಕಾದಕ್ಕಿ ನೀ ಕರ್ದಿ ಅಂದ್ರ ಬರ್ಲಾರ್ದ ಇರ್ತಾನ, ಬಿಡ್ತಾನ ಬರ್ತಾನ ಹುಡುಗಿ ಗಾಡಿ ತಗೊಂಡ. ಮತ್ತ ಎದಕ್ಕೆ ಹೊಟ್ಟಿ ಏನು ಸಮಾಚಾರ ಗೊತ್ತಾಗ್ಲಿಲ್ಲ? ಎದಕ್ಕಂತ ಏನ್ ಕೇಳ್ತಿ ಬಿಡು ಮಾಮ, ಹಗಲಿ 12 ತಾಸು ಫೋನ್ ಮಾಡ್ತಾರ. ಅವಿ ಎಲ್ಲಿದಿ ಲಗುನ ಬಾ, ಅವಿ ಎಲ್ಲಿದಿ ಲಗುನ ಬಾ ಅಂತಾರ. ಮುಂಜಾನೆ ಬಿಡಂಗಿಲ್ಲ, ರಾತ್ರಿನೂ ಬಿಡಂಗಿಲ್ಲ. ರಾತ್ರಿ ಮಕ್ಕೊಂಡಿರ್ತೀನಿಲೇ, ಅವಾಗ ಫೋನ್ ಹಚ್ತಾರ, ಮೇಡಮ್ ಎಲ್ಲಿದ್ರಿ ಮೇಡಮ್, ಜಲ್ದಿ ಅರ್ಜೆಂಟ್ ಬಂದ್ಬಿಡ್ರಿ ಮೇಡಮ್ ಅಂತಾರ. ತಡಿ ಹೇಳ್ತೀನಿ, ಅವ್ರೇನ ಕರೆದಿರ್ತಾರಲ್ಲ ಅದ ಉರುಪನ್ಯಾಗ ನಾನು ರಾತ್ರಿ ಹೋಗಿರ್ತೀನಿ. ಒಬ್ರು 1000 ಕೊಟ್ಟಿರ್ತಾರ, ಇನ್ನೊಬ್ರು 500 ಕೊಟ್ಟಿರ್ತಾರ. ಅಲ್ಲಿ ಹೋಗಿ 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 ನನಗಂತೂ ಸಾಕ ಹೋಗಿತ್ ನೋಡಂತಿನ್ನ. ಓ ನಾಟಿ ನೀ ಮಾಮ ಮಾಮ ಅಂದಂಗ ಗೊತ್ತಾಗಿತ್ತ ಯವ್ವ ನನಗ. ಅಲ್ಲ ಈಕಿ ರಾತ್ರಿ ಹಗಲ ದಂಧೆ ಮಾಡ್ಲಕ್ಕ ನಾ ಈಕಿನ ಓದ್ ಕಿಸಿಂದ ಹಾವೇರಿಗೆ ಬಿಡ್ಬೇಕತ್ತ. ಅಯ್ಯೋ ದೇವ್ರೇ ಶಿವ ಶಿವ. ಯಾಕ ಪಕ್ಕು ಏನಾತ? ನೀ ಒಂದ ಕಡೆ ನಿಂದ್ರ ಹಂಗ್ಯಾಕ ಅಳಗಾಡಕತ್ತಿ? ಮತ್ತೆ ನೀ ಮಾಯ್ಕರೆ ಬಿಡ್ಲ ಮತ್ತೆ ಏನ್ ಮಾಡ್ಲ? ನೀ ನಿಂತು ಮಾತಾಡ್ಬೇಕು, ಇಂಟ್ರೆಸ್ಟ್ ಬರ್ತೈತಿ. ಒಳ ಮಳ ಕಳ್ಳ ಕಟ್ಟಿರ್ತಿರ್ತಾರಲ್ಲ ನಮ್ಮನ್ನ ಹಂಗ ಬೆಚ್ಚ ಹಾಕಿದಾಗ ನಡು ಹೊಲ್ದಾಗ ನಿಂದ್ರ ಬಾತ್ ತಿರ್ಗಾಡ್ಬೇಕಟ. ತಿರ್ಗಾಡ್ ಯಾಕೆ ಏನಾತ ಅಂತ ಕೇಳಿದೆ. ಏನ್ ಆಕೈತಿಲ್ಲ ಏನೈತಿ ಹುಡುಗಿ, ನಂದು ಆಳುಗಳು ಬಿಟ್ಟು ಬರ್ತನು. ಮತ್ತೆ ಅದಕ್ಕೆ ಕೆಲಸ ಏನೈತಿ ಅತ್ತ, ಅದಕ್ಕೆ ಇಂಥ ದಂಧ ಮಾಡ್ಲಕ್ಕ ದಿನ ಹಗಲ ರಾತ್ರಿ ಹೋಗಕ್ನಿ. ನಾನ್ ನಿನ್ನ ಗಾಡಿ ಮೇಲೆ ತಂದು ಬಿಡ್ಬೇಕು, ಹೆಂಗಾರ ಮಾಡ್ಬೇಕು ಶಿವ ಶಿವ ಅನ್ನ. ಯಾರೇನ್ ಮಾಡೋದು ಮಾಮ, ನನ್ನ ಹಣೆ ಬರ ಕೆಟ್ಟ ಐತಿ.
ಅವನವನ ಎಲ್ಲರೂ ಪ್ರೆಗ್ನೆಂಟ್ ಇರ್ತಾರಲ್ಲ ಹೆಣ್ಮಕ್ಳು ಡಿಲೆವರಿಗೆ ಕರ್ಕೊಂಡು ಹೋಗಿ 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 ನನಗಂತೂ ಸಾಕ ಹೋಗೈತಿ ಈ ಆಶಾ ಕಾರ್ಯಕರ್ತೆಯ ಕೆಲಸ ಯಾಕೆ ಮಾಡಾಕತ್ತೀನಿ ಅಂತ. ಅಗ್ಗೋನು ಅವನ ಅಡ್ಡಿ ಹಿಂಗೆ ಕರೆಕ್ಟ್ ತಿಳಿಸ್ಯಾರ ಹೇಳ ಅವ್ರಿಗೆ ನನಗೆ ಒಟ್ಟ ಹೋಗಿದ್ವ ಬಂತಲ್ಲ ನಾ ಒಳ್ಳೆ ಗಾಬರಿ ಆಗಿದ್ನಿ. ಹೋಲ್ಬಿಡು ಈಗ ಯಾರು ಡೆಲಿವರಿ ಮಾಡಕ್ ಹೊಂಟಿ? ಅದಕ್ಕ ಈ ಕೆಲಸನ ಬಿಟ್ಟು ಬಿಡ್ಬೇಕಂತ ಮಾಡಿ ನಾ ಆಶಾ ಕಾರ್ಯಕರ್ತೆ ಕೆಲಸ ಅಂತೀನ. ಆತ ಹೋಗ್ಲಿ ಬಿಡು ಅವ್ರಿಗೆ ಏನಂದಿ ಇನ್ನೊಮ್ಮೆ ಹೇಳು. ಈ ಕೆಲಸನ ಬಿಟ್ಟು ಬಿಡ್ಬೇಕಂತ ಮಾಡಿ ಯಾಕ ಈ ಕೆಲಸ ಬಿಟ್ಟೇನ ಎಮ್ಮಿ ಇಸ್ಕೊಲಕ್ ಹೋಗ್ಬೇಕತಿ ಏನ ಮತ್ತ ದನ ದವಾಖಾನಿಗೆ ನೋಡ ಹುಡುಗಿ ಕಾಮಗ ಯಾರ್ದೋ ಹೊಟ್ಟಿ ಯಾರೋ ತುಂಬಿರ್ತಾರ ಅದನ್ನ ಹೋಗಿ ನೀ ಖಾಲಿ ಮಾಡ್ಕೊಂಡ್ ಬರ್ತಿ ಇಟ್ಟ ನಿನ್ ಕೆಲಸ ಸುಮ್ಮ ಆರಾಮೈತಿ ಇದನ್ನ ಮಾಡ್ಕೊಂತ ಆರಾಮ್ ಹೋಗ. ಆಯ್ತು ಬಿಡು ನೀ ಹೇಳ್ದಂಗ ಮಾಡ್ತೀನಿ ನೀ ಏನ್ ತಲೆ ಕೆಡಿಸ್ಕೋಬೇಡ. ಅನ್ನಂಗ ಮಗ್ಲ ಮನಿ ಮಲ್ಲ ಒಂದು ಡಿಲಿವರಿ ಡೇಟ್ ಇವತ್ತ ಕೊಟ್ಟಾರ ದವಾಖಾನಿ ಕರ್ಕೊಂಡು ಹೋಗ್ಬೇಕು ನಡಿ ಗಾಡಿ ತಗೊಂಡ್ ಬಾ. ಆತಳ ಹೋಗೇ ಬಿಡು ನಾ ಮತ್ತೆ ತಡ ಮಾಡ್ತೀವಿ ಹತ್ತು ಗಾಡಿ ಮೇಲೆ. ನಿನ್ನ ಮಾರಿ ನೋಡ್ದಂಗ ಆಗೈತಿ ನಿನ್ನ ಮಾರಿ ನೋಡ್ದಂಗ ಆಗೈತಿ ಈ ಸುಂದ್ರಿಯಲ್ಲಿ ಸಿಗತಿ ಬಾಳ ವರ್ಷಕ್ಕೆ ಸಿಕ್ಕೀನಿ ಏನ್ ಮಾತಾಡ್ತಿ ಮಾತಾಡ ನಿನ್ನ ಜೋಡಿ ಆಡುದೈತಿ ಈ ಸುಂದ್ರಿಯಲ್ಲಿ ಸಿಗತಿ ನಿನ್ನ ಜೋಡಿ ಕುಕ್ಕುದು ಐತಿ ಹೊರಗೆ ಆತ ಹುಡುಗಿನ ಆಟ ದೌಡ ಹೆಣ್ಣಾಳ್ ಬಿಟ್ಟು ಬರ್ತಾನ ಸಡ್ಯ ನೀ ಒಂದು ಮಿಸ್ ಮಾಡಿದ್ದೀನಿ ನೋಡು. ಏನ್ ಹೇಳು ಪ್ರೆಗ್ನೆಂಟ್ ಆದ ಮೊನ್ನೆ ಆಗಿದ್ದೀನಿ. ಅದ ಆಗಿದ ಕರೆ ಅಲ್ಲಿ ಒದ್ರಾಡ್ಲತ್ತಾರ ಈಗ ಟೈಮ್ ಇಲ್ಲ ಅದಕ್ಕೆ ಮುಂದೆ ಏನ್ ಹೇಳು ಅವ್ನು ನೋಡ ಮೇಣ ಮಾತು ಮರ್ತ ಬಿಟ್ಟವ. ಅಂತೂ ಈ ಪಕ್ಕು ಮಾಮ ಭಾಳ ಚಲೋ ಇಲ್ರಿ ಚಲೋ ಅದನಿಲ್ರಿ ಹೆಣ್ಮಕ್ಳು ಅಂದ್ರೆ ಬಿದ್ದು ಸಾಯ್ತಾವ ನೋಡ್ರಿ. ಅಲ್ರಿ ಮಾತಿನ್ಯಾಗ ತುಂಟತನ ಇದ್ರು ಮನಸ್ಸಿನ್ಯಾಗ ಹೂ ಹೂ ಥರ ಅದನ್ರಿ. ಈಗಂತರೂ ಗೆಳೆಯಾಗಿ ಸಿಕ್ಕಣ ಎನ್ನ ಬೆಳಕ್ ಕರೆದ್ರಾಗ ಅವ್ನು ಲವ್ ಮಾಡೇ ಬರ್ತೀನಿ ಬಿಡೋ ಮಗಳ ಅಲ್ಲ. ಓ ಎತ್ತಾಗೊಂದು ಯಾವ್ದಾರ ರಾಜ ಹುಲಿ ಕಾಮ್ ಕಾಮ ರಾಜ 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 ಮಹಾರಾಜ ರಾಜ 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 ಪ್ರಶ್ನೆ ಕೇಳಿದವಂಗ ಕಪಾಳ ಮೋಕ್ಷ ಹಿಂದಗಡೆ ಬಂದ ಕೊಡ್ತಾರ ಲಕ್ಷ ಲಕ್ಷ. ಪ್ರಶ್ನೆ ಕೇಳಿದವಂಗ ಕಪಾಳ ಮೋಕ್ಷ ಹಿಂದಗಡೆ ಬಂದ ಕೊಡ್ತಾರ ಲಕ್ಷ ಲಕ್ಷ. ಹೂವ ಹೂವ ಕಮಲದ ಹೂವ ಕಮಲದ ಹೂವಿಗೆ ಮತ ನೀಡವ್ವ. ಹೂವ ಹೂವ ಕಮಲದ ಹೂವ ಕಮಲದ ಹೂವಿಗೆ ಮತ ನೀಡವ್ವ.
ಜನ ಮೆಚ್ಚಿದ ನಾಯಕರ ಸನ್ಮಾನ್ಯ ವಿಜುಗೌಡ ಪಾಟೀಲರ ಜನ ಮೆಚ್ಚಿದ ನಾಯಕರ ಸನ್ಮಾನ್ಯ ವಿಜುಗೌಡ ಪಾಟೀಲರ ಹಾ ಚೆನ್ನಪ್ಪ ಚೆನ್ನಾಗ ಲವ್ವಾತು ಲಪಡಾತು ಮನೆ ಆಗೈತಿ ಮೊನ್ನೆ ಅವಂದ ಮದುವೆ ಆತು ಕೈ ಮುಗಿತೀನಿ ಮದುವೆಗೆ ಬಾರ ಅನ್ನತಿದ್ದ. ನಾ ಅಲ್ಲಿ ಇಲ್ಲಿ ಮರಗೊಂಡ ಬ್ರಾಹ್ಮಣದಲ್ಲಿ ನಾವು ತೆರೆಗಿದ ಜಾಗ ಆತೋ ಈಗ ಖಾಲಿ. ಲವ್ವಾತು ಲಪಡಾತು ಮೊನ್ನೆ ಅವಂದ ಮದುವೆ ಆತು ಕೈ ಮುಗಿತೀನಿ ಮದುವೆಗೆ ಬಾರ ಅನ್ನತಿದ್ದ. ಚಂದುಳು ಚಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗಿ ಕಾಯ್ಕೋತ ನಿಲ್ಲವ ಆದಿಗಿ ಹಾಕಿದೊಂದು ಚಂದನ ಸ್ಮೈಲಿಗಿ ರಿಪ್ಪನ ಕತ್ಕೊಂಡ ಇಪ್ಪನ ಎತ್ತಿ ನಂಗ ಬರುತ್ತಿದ್ದಳು ಸೈಕಲ್ ತುಳುಕೊತ ಬರುತ್ತಿದ್ದಳು ತಿಗಣಿ ಬಿದರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ತಿಗಣಿ ಬಿದರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲು ದೂರ ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲು ದೂರ ಕರೆಂಟು ಹೋದ ಟೈಮಲ್ಲಿ ಮಾಮಾಗಿದ್ದ ಮಗಲಲ್ಲಿ ಕರೆಂಟು ಹೋದ ಟೈಮಲ್ಲಿ ಮಾಮಾಗಿದ್ದ ಮಗಲಲ್ಲಿ ಮನಸ್ಸಲ್ಲಿ ಒಂಚೂರ ಆಸೆ ಹುಡ್ತು ಏನ್ ಮಾಡಿ ಶಿವನೇ ಏನ್ ಮಾಡಿ ನಡೂರಾಗ ಕಡೆದರ ಕಡಿಲಿ ತರತನ ಬಿಡುದಿಲ್ಲ ಬಿಟ್ಟರ ಮಕಸರ ಗಟ್ಯಾಗ ಹುಟ್ಟಿಲ್ಲ ನಾ ತಿಳಿದಂಗ ಆಗರಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ಹತ್ತ ಬಾರ ಬಂಡ್ಯಾಗ ಇಳಿಕೈ ನೋಡಬೇಡ ಕಿಣಕ್ಯಾಗ ಪಕ್ಕದ ಮನೆಯ ಪಂಚರಂಗಿ ಸಿಗುವಲ್ಲಿ ನನ್ನ ಕೈಯಾಗ ನನ್ನ ನೋಡಿ ನಗತಿ ಬಾಗಿಲದಾಗ ಗದ್ದಲದಾಗ ಹೊಳೆಯುವ ನತ್ತ ಮುಗನ್ಯಾಗ ಇಟ್ಟಿನಿ ನತ್ತ ನಿನ್ನ ಮ್ಯಾಲೆ ಬಿದ್ದ ನಳತಿದ್ದ ರೈತನ ಮಗ ನನ್ನ ಹುಡುಗ ಆಕೆನ ಬರ್ಕೊಲ ಎಗಲಾಗ ಶೆಟ್ಟಿನ ಓರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹೆಂಗ್ಯಾಂಗು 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 ಅಕ್ಕಟ್ಟಿ ಮನದಾಗ ಹೋಗು ನಡಿ ಜಾಗಿರ್ದಾರ ಮಾಡ್ಯಾಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹೆಂಗ್ಯಾಂಗು ಅಕ್ಕಟ್ಟಿ ಮನದಾಗ ಹೋಗು ನಡಿ ಕಬ್ಬಿನ ಪಡದಾಗ ನನ್ನ ಗ್ಯಾರೇಜ್ನಾಗ ನಿನ್ನ ಗಾಡಿ ಬಿಡ್ತಿ ದೋಸ್ತ ಅವ್ವ ಗಾಡಿ ಮುಲ್ಲ ನನಗೆ ರೇಸ್ ಕೊಲ್ಲ ಎಲ್ಲ ಓಹೋವ ಗಾಡಿ ಮುಲ್ಲ ನನಗೆ ರೇಸ್ ಕೊಲ್ಲ ಇಲ್ಲ ಹೆಂಗಾರು ಆಗ್ತೈತಿ ಮನದಾಗ ಮಾಮ ಸುಂದ್ರಿ ಎಲ್ಲಿ ಬರ್ತಿ ಹೋಗು ನಡಿ ಕಬ್ಬಿನ ಪಡದಾಗ ಅವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲುವಂತ ಅವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲುವಂತ ಹೆಂಗಾರು ಆಗ್ತೈತಿ ಮನದಾಗ ಹೋಗು ನಡಿ ಸ್ಟೇಜ್ ಗಾಡ್ಯಾಗ ಅವು ನನ್ನ ಗ್ಯಾರೇಜ್ ಮಾಲಕ್ತಿ ನಿನ್ನ ಗ್ಯಾರೇಜ್ದಾಗ ಜಾಗ ಐತಿ ಬಿಡುವುದು ನನಗೂ ಗೊತ್ತೈತಿ ಹೋಗು ನಡಿ ಹಳ್ಳದ ದಂಡ್ಯಾಗ ಹೋಗು ನಡಿ ಹಳ್ಳದ ದಂಡ್ಯಾಗ ನಿನ್ನ ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ ನೂರೆಂಟು ಹುಡುಗರ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ ಇನ್ನು ಬಿಟ್ಟು ಇದ್ಯಾಗ ಯಾವ್ದು ಜಾಗಿಲ್ಲ ಕಣ್ಣು ಮುಚ್ಚಿ ಮದುವೆಯಾಗೋ ನನ್ಗೆ ಯಾವ್ದೋಗಿಲ್ಲ ಸಾಯುತ್ತಾನ ಸತ್ತನ ಬರ ಮಾವಯ್ಯ ಸಾಯುತ್ತಾನ ಸತ್ತನ ಬರ ಮಾವಯ್ಯ ಕುಂತ ದಿನ ಒಂದು ದುಡ್ದಾಗಿರ್ತೀನಿ ಮಾವಯ್ಯ ಮಾವಯ್ಯ
ನಮ್ಮ ಮಾಲಕ್ರ ಕೈ ಮಾಡಾಕತ್ತಾರ ಮುಗಿಸತ್ತ ಮುಗಿಸುನು ಇನ್ನ ನಿಂದ ಐತಿ ನಿಂದ ಬಸ್ಸಿಗ ಓ ಬರ್ರಿ ಅಕ್ಕಾರ ಬರ್ರಿ ಯಾರ್ಯಾರ ಮನ್ಯಾಗದಿರಿ ಅವ್ರ ಪಾಟ್ ಪಾಟ್ ಅಂತ ಬರ್ರಿ ಮತ್ತ ಹೋಗಿಂದ ಹಳಾಳ ಮಾಡ್ಕೋಬ್ಯಾಡ್ರಿ ಹೆಣ್ಮಕ್ಳೆಲ್ಲ ಮುಂದ್ ಬರ್ರಿ ಗಂಡ್ ಮಕ್ಳೆಲ್ಲ ಹಿಂದ್ ಬರ್ರಿ ಯಾರಿಗೆ ತಿಂದ ಹೆಚ್ಚಾಗೈತಿ ಅವ್ರ ಪಾಟ್ ಅಂತ ಎದ್ದು ಬರ್ರಿ ಏನ ಅಂದ್ಮೇಲೆ ನೀವು ತಿಂಡಿ ಹಚ್ಚೋದವ್ರ ಇವ್ನ ಯಾರು ಹಾಕಿ ರುಬ್ಬಕ್ಕಿಲ್ಲ ಅಂತೀನಿ ನಿಂದ್ರಸ ಇಲ್ಲೇ ಅಲ್ಲಿಲೇ ನಮ್ಮೂರ್ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ಕೊಂಡಿ ನೀನು ಏನಂದಿ ನೀನು ತಿಂಡಿ ಹಚ್ಚೋದವ್ರು ಮುಂದಕ್ಕೆ ಬರ್ಲೆ ಯಾಕ ನಿಂದ ಅಷ್ಟು ಉದ್ದ ಐತೇನ ಯಪ್ಪ ಏನ್ರಿ ಅದ್ ನಂದು ಅಷ್ಟು ಉದ್ದಿರೋದು ಏನ್ ತಿಳ್ಕೊಂಡಿದಿ ಬಾಯಾಗಿನ ನಾಲ್ಗಿ ನಾನು ನೋಡಕತ್ತೀನಿ ತಿಂಡಿ ಹಚ್ಚೋದವ್ರು ಬರ್ರಿ ಅಂತ ಕರೆಯಕತ್ತಿಯಲ್ಲ ಇಲ್ಲಿ ನೋಡಿಲ್ಲ ಹಂಗೇನಾರು ಕರೆದೆ ಅಂತ ತಿಳ್ಕೊ ಊರಾಗಿನ ಹೆಣ್ಮಕ್ಳು ಅವನವನ ಮಿಷನ್ದಾಗ ಹೆಂಗ್ ಖಾರ ಕೊಡ್ತಾರ ನೋಡ ಹಂಗ ಕುಟ್ಟಿ ರುಬ್ಬಿ ಕಳಿಸ್ತಾರ ಹುಷಾರ ಮಗನ ತೋ ನೀವು ತಪ್ಪು ತಿಳ್ಕೊಂಡಿರಿ ನಾವು ಹೇಳಿದ್ದು ಆ ತಿಂಡಿ ಅಲ್ಲ ಹೊಟ್ಟಿಗೆ ತಿಂದ ಹೆಚ್ಚಾದವರು ಬರ್ರಿ ಅಂತಂದೇವ ಹೊಟ್ಟಿಗೆ ತಿಂದಿ ಹೆಚ್ಚಾದವ್ರ ಹಂಗಾದ್ರ ನಮ್ದು ತುಂಬಿ ತುಳ್ಕಾಕತೈತಿ ಕ್ಲೀನ್ ಮಾಡಕ್ ಬಾ ಯಪ್ಪ ಏನ್ರಿ ಅದ ನಿಮ್ಮದು ತುಂಬಿ ತುಳುಕುದು ಪಾಯ್ಕಿನಿ ನಿಮ್ಮ ಮನೆ ಪಾಯ್ಕಾನಿ ತುಂಬಿ ತುಳುಕಿದ್ರ ಅದಕ್ಕ ನಾ ಏನು ಮಾಡ್ಬೇಕ ಮತ್ತೀನ ಹೇಳಿದಿಲ್ಲ ಅಣ್ಣ ಇವನ ಹೇಳಿದ್ನಿಲ್ಲ ತಿಂದಿ ಹೆಚ್ಚಾದವ್ರು ಬರ್ರಿ ಹಂಗಾರ ತಿಂದು ಎಲ್ಲಿ ಇಡ್ತಾರ ಪಾಯ್ಕಂದಾಗ ಇಡ್ತಾರ ಅದಕ್ಕ ನಾ ಹೇಳಿದ್ನಪ್ಪ ನಾಯಂಗೋ ಮರಿಯಲಿ ನಿನ್ನ ನಾಯಂಗೋ ದೊರೆಯಲಿ ನಿನ್ನ ಕಾಡತೈತಿ ನಿನ್ನ ನೆನಪ ಮರದಿನಂದರ ಮರಿಯಲಿ ಅಂಗ ನಿನ್ನ ನೆನಪು ನೆರಳಿ ನಂಗ ಏ ಸುಂದ್ರಿ ಮರತಿ ನಂದರ ಮರಿಯಲಿ ಅಂಗ ನಿನ್ನ ನೆನಪು ನರಳಿ ನಂಗ ಹೊರಗಿನ ಜಿಗಿಲಿಗಿಲಿ ಪ್ರೀತಿ ಮೂಡಿದಾಗ ಜೀವದೊಳಗ ಪ್ರೀತಿ ಮೂಡಿದಾಗ ನಾನು ನಿನ್ನೊಳಗ ನೀನು ನನ್ನೊಳಗ ತುಂಬಿ ಎರಡಿದ್ದ ಪ್ರೀತಿಯ ಬಡಲ ಬರಗಲ್ಲ ಇಬ್ಬರು ಕೂಡಿ ಆಡಿದ ಮರದಿನಂದರ ಮರಿಯಲಿಯಾಗ ನಿನ್ನ ನೆನಪು ನರಳಿ ನಂಗ ಲ ಲ ಲ ಲ ಲ ಲ ಲ ಮಾಲಕ್ರು ಹೇಳಿದ್ರಂತ ಡ್ಯಾನ್ಸ್ ಮಾಡಿದಿ ನೀ ಯಾರು ಏನು ಎಂತ ಪರಿಚಯ ಹೇಳಿಲ್ಲ ಯಾರು ನೀನು ಇಲ್ಲಿಗೆ ಬಂದಿ
ನಾನು ಅಕ್ಕಿ ಮಾರು ಲಕ್ಯ ಅಂತ. ಲಕ್ಯ ಹಾ ಅಂದಂಗ ನಿಮ್ಮ ಹೆಸರೇನ? ನನ್ನ ಹೆಸರು ಪದ್ಮಾವತಿ ಅಂತ. ಬೇಕಾದವರು ಪದ್ದು ಪದ್ದು ಅಂತ ಕರೀತಾರ ನೋಡು. ಆಹಾ ಪದ್ದು, ದಿನಾಲು ನನ್ನ ಕನಸಿನ್ಯಾಗ ಬಂದು ಹೋಗೋ ಹುಡುಗಿ ನೀನ ಯಾಕಾಗಿರ್ಬಾರ್ದ? ಮಳೆ ಬಂತ ಅಂತ ಹಾ, ಜಟ್ಟಿ ಜಟ್ಟಿ ಮಳಿ ಪಿಚ್ಚಿ ಪಿಚ್ಚಿ ರಾಡಿ. ಅರೆ ಕಪ್ಪೆ ಕರ್ರ ಕರ್ರ ತುಪ್ಪ ಜಿಲಿ ಜಿಲಿ ಮಾವಿನ ಕೋಟೆ ಮರದಲ್ಲಿ ನಡಿಲಿ. ಹಂಗ ಹಾಡಿದ್ರೆ ಮಳೆ ನಿಂದಿರ್ತೈತ ಅಂತ ಅರ್ಥದ. ನಾ ಹೋಲ್ಯ ಟಾಟಾ ಟಾಟಾ ಶೆಡ್ಡಿಗೆ ಬಾರ, ನಡಿ ಹೋಗುಣ. ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ. ಕುಂಟೆ ಬಿಲ್ಲೆ ಆಡೋದು ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋದು ಶೆಡ್ಡಿಗೆ ಬಾ. ಆಡಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿರಿ, ನಟ್ಟು ಸೋಪು ಹಾಕಿ ಜಳಕ ಮಾಡಿ ಎಷ್ಟು ಬಂದಿರಿ. ಮಳೆ ಹತ್ತೈತಿ ಬಾ, ನಡಿ ಮಳೆ ಹತ್ತೈತಿ ಬತ್ತಿ ಬಾ, ಮಳೆ ಹತ್ತೈತ್ ಬಾ, ಮಳೆ ಹತ್ತೈತ್ ಬಾ. ನೋಡಿ ಯಾರ ಎದ್ದು ಹೋದ್ರಿ ನಿಮ್ ಲವರ್ ಮೇಲೆ ಯಾರು ನೋಡು ಮಾಡ್ರಣ. ನಾ ಅಲ್ಲೇ ಬರ್ತ ನೋಡು, ಮತ್ ನಾ ಬಂದ್ಬಿಡ್ತ. ನಾ ಯಾರು ಹೋಗಂಗಿಲ್ಲ, ಹೋದ್ರೆ ನಿಮ್ಮ ಅವ್ರ ಹಾನಿ.